ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಪ್ರಮುಖವಾಗಿ ಏಪ್ರಿಲ್ ತಿಂಗಳ ಪ್ರಚಲಿತ ವಿದ್ಯಮಾನಗಳಿಗೆ ಸಂಬಂಧಪಟ್ಟಂತಹ 150ಕ್ಕೂ ಹೆಚ್ಚು ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡೋಣ. ಸೊ ಇಲ್ಲಿ ಪ್ರಶ್ನೆಗಳಿಗೆ ಯಾವುದೇ ವಿವರಣಾತ್ಮಕ ಉತ್ತರಗಳು ಇರುವುದಿಲ್ಲ. ಸೊ ನಿಮಗೆ ಇನ್ ಡೀಟೇಲ್ ಆಗಿ ಬೇಕಂದರೆ ನಮ್ಮ ಪ್ರತಿದಿನದ ವಿಡಿಯೋಗಳನ್ನು ನೋಡಬೇಕು. ಅಲ್ಲಿ ಅದರಲ್ಲಿ ನಾವು ಉತ್ತರಗಳನ್ನು ವಿವರಣಾತ್ಮಕವಾಗಿ ನೀಡಿದ್ದೇವೆ. ಸೊ ಅದರ ಲಿಂಕನ್ನು ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಸೊ ಅಲ್ಲಿ ನೀವು ಆ ಲಿಂಕ್ ಮುಖಾಂತರ ಹೋಗಿ ವಿಡಿಯೋಗಳನ್ನು ನೋಡ್ಬೋದು. ಸೊ ಇದರಲ್ಲಿ ಪ್ರಶ್ನೆ ಮತ್ತು ಉತ್ತರಗಳನ್ನು ಮಾತ್ರ ಡಿಸ್ಕಸ್ ಮಾಡೋಣ. ಸೊ ಎಲ್ಲಿ ಕೆಲವೊಂದು ಕಡೆ ವಿವರಣೆಯ ಅವಶ್ಯಕತೆ ಇದೆ, ಸೊ ಅಲ್ಲಿ ನಾನು ಖಂಡಿತವಾಗಿ ಅದರ ವಿವರಣೆಯನ್ನು ನೀಡ್ತೀನಿ. ಮೊದಲನೇ ಪ್ರಶ್ನೆ, ಭಾರತ ಸರ್ಕಾರ ಈ ಕೆಳಗಿನ ಯಾವ ರಾಜ್ಯಕ್ಕಾಗಿ ಮಲ್ಟಿ ಡಿಸಿಪ್ಲಿನರಿ ಟೆರರ್ ಮಾನಿಟರಿಂಗ್ ಗ್ರೂಪನ್ನು ಸ್ಥಾಪಿಸಿದೆ? ಸೊ ಇದಕ್ಕೆ ಉತ್ತರ ಜಮ್ಮು ಮತ್ತು ಕಾಶ್ಮೀರ. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಈ ಭಯೋತ್ಪಾದಕರಿಗೆ ಹಣಕಾಸು ಸಹಾಯವನ್ನು ನೀಡೋದು. ಸೊ ಮತ್ತು ಭಯೋತ್ಪಾದನೆಗೆ ಸಂಬಂಧಪಟ್ಟಂತಹ ಆ್ಯಕ್ಟಿವಿಟೀಸ್ ಏನಿದ್ದಾವೆ, ಸೊ ಅವುಗಳನ್ನು ತಡೆಯೋದು ಇದರ ಮುಖ್ಯ ಉದ್ದೇಶ ಆಗಿದೆ. ಯಾವ ಅಂತಾರಾಷ್ಟ್ರೀಯ ಸಂಘಟನೆ ದಿ ಸ್ಟೇಟ್ ಆಫ್ ದಿ ಗ್ಲೋಬಲ್ ಕ್ಲೈಮೇಟ್ ವರದಿಯನ್ನು ಬಿಡುಗಡೆಗೊಳಿಸಿದೆ? ಸೊ ಇದಕ್ಕೆ ಉತ್ತರ WMO, ಅಂದರೆ ವರ್ಲ್ಡ್ ಮೆಟ್ರೋಲಾಜಿಕಲ್ ಆರ್ಗನೈಸೇಷನ್, ಅಂದರೆ ವಿಶ್ವ ಹವಾಮಾನ ಸಂಸ್ಥೆ. ಯಾವ ಸಾಮಾಜಿಕ ಜಾಲತಾಣವು ಇತ್ತೀಚೆಗೆ ತನ್ನ ವೇದಿಕೆಗಳಲ್ಲಿ ವೈಟ್ ನ್ಯಾಷನಲಿಸಂ ಮತ್ತು ಪ್ರತ್ಯೇಕತಾವಾದವನ್ನು ನಿಷೇಧಿಸಿದೆ? ಸೊ ಇತ್ತೀಚೆಗೆ ಈ ನಿಷೇಧವನ್ನು ಫೇಸ್ಬುಕ್ ಹೇರಿದೆ. ಗಾಂಧಿ ದಿ ರೈಟರ್ ಎಂಬ ಪುಸ್ತಕದ ಲೇಖಕರು ಯಾರು? ಈ ಪುಸ್ತಕವನ್ನು ಬಾಬಾನಿ ಭಟ್ಟಾಚಾರ್ಯ ಎನ್ನುವರು ಬರೆದಿದ್ದಾರೆ. ಸ್ಕೈಟ್ರ್ಯಾಕ್ಸ್ ವರ್ಲ್ಡ್ ಏರ್ಪೋರ್ಟ್ ಅವಾರ್ಡ್ಸ್ 2019 ಪ್ರಕಾರ ಭಾರತದ ಅತ್ಯುತ್ತಮ ವಾಯುಯಾನ ಕೇಂದ್ರವಾಗಿ ಹೆಸರಿಸಲ್ಪಟ್ಟ ವಿಮಾನ ನಿಲ್ದಾಣ ಯಾವುದು? ಈ ವರದಿಯ ಪ್ರಕಾರ ಸೊ ಇಂದಿರಾಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಸೊ ಇದು ದೆಹಲಿಯಲ್ಲಿದೆ. ಸೊ ಇದು ಭಾರತದ ಅತ್ಯುತ್ತಮ ವಾಯುಯಾನ ಕೇಂದ್ರವಾಗಿ ಹೆಸರಿಸಲ್ಪಟ್ಟಿದೆ. ಸೊ ಇದು ಗ್ಲೋಬಲಿ 59ನೇ ರ್ಯಾಂಕಲ್ಲಿದೆ. ಸೊ ಪ್ರಥಮ ರ್ಯಾಂಕಲ್ಲಿ ಸಿಂಗಾಪುರದ ಚಾಂಗಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ. ಸ್ಲೊವೇಕಿಯಾದ ಮೊದಲ ಮಹಿಳಾ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ? ಉತ್ತರ ಜುಜಾನಾ ಕ್ಯಾಪುಟೋವಾ. ಸ್ಲೊವೇಕಿಯಾದ ರಾಜಧಾನಿ ಬ್ರಾಟಿಸ್ಲಾವಾ, ಅದರ ಕರೆನ್ಸಿ ಯೂರೋ. 2019 ಮಿಯಾಮಿ ಓಪನ್ ಟೆನಿಸ್ ಪಂದ್ಯಾವಳಿಯಲ್ಲಿ ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನು ಯಾರು ಗೆದ್ದಿದ್ದಾರೆ? ಸೊ ಇದಕ್ಕೆ ಉತ್ತರ ರೋಜರ್ ಫೆಡರರ್. ಸೇರು ಫೈನಲ್ ಪಂದ್ಯದಲ್ಲಿ ಅಮೆರಿಕದ ಜಾನ್ ಇಸ್ನರ್ ಅವರನ್ನು ಸೋಲಿಸ್ತಾರೆ. 2019 ಸುಲ್ತಾನ್ ಅಜ್ಲಾನ್ ಶಾ ಹಾಕಿ ಪಂದ್ಯದ ಫೈನಲ್ನಲ್ಲಿ ಯಾವ ದೇಶ ಗೆದ್ದಿದೆ? ಸೊ ಇದಕ್ಕೆ ಉತ್ತರ ದಕ್ಷಿಣ ಕೊರಿಯಾ. ಈ ಕೆಳಗಿನ ಯಾವ ಶಿಪ್ಯಾರ್ಡ್ 100 ಯುದ್ಧ ನೌಕೆಗಳನ್ನು ಪೂರೈಸಿದ ಮೊದಲ ಭಾರತೀಯ ತಯಾರಿಕಾ ಸಂಸ್ಥೆಯಾಗಿ ಮಾರ್ಪಟ್ಟಿದೆ? ಸೊ ಅಂದರೆ ಯಾವ ಹಡಗು ತಯಾರಿಕಾ ಕಂಪ್ನಿ ಭಾರತದಲ್ಲಿ ಮೊದಲ ಬಾರಿಗೆ 100 ಯುದ್ಧ ನೌಕೆಗಳನ್ನು ತಯಾರಿಸಿ ಈ ದಾಖಲೆಯನ್ನು ಮಾಡಿದೆ? ಅಂದರೆ ಇದಕ್ಕೆ ಉತ್ತರ GRSE. GRSE ಅಂದರೆ ದಿ ಗಾರ್ಡನ್ ರೀಚ್ ಶಿಪ್ ಬಿಲ್ಡರ್ಸ್ ಆ್ಯಂಡ್ ಇಂಜಿನಿಯರ್ಸ್ ಲಿಮಿಟೆಡ್ ಅಂತ, ಇದು ಕೋಲ್ಕತ್ತಾದಲ್ಲಿದೆ. 2019 13ನೇ ಆವೃತ್ತಿಯ ಅರ್ತ್ ಅವರ್ನ ವಿಷಯ ಯಾವುದು? ಸೊ ಅರ್ತ್ ಅವರ್ನ ಈ ವರ್ಷ ನಾವು March 31 ಆಚರಣೆ ಮಾಡಿದ್ದೀವಿ. ಸೊ ಅರ್ತ್ ಅವರ್ನ ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಈ ಶಕ್ತಿಯ ಬಳಕೆಯನ್ನು ಮಿತಗೊಳಿಸುವುದು. ಸೊ ಮತ್ತು ಶಕ್ತಿಯ ಅಗತ್ಯತೆಗಳನ್ನು ಮುಂದಿನ ಪೀಳಿಗೆಗೆ ವರ್ಗಾಯಿಸೋದು ಇದರ ಮುಖ್ಯ ಉದ್ದೇಶ ಆಗಿದೆ. ಸೊ ನೀವು ಕೂಡ 8:30 ಅಂದರೆ ನೈಟ್ 8:30 9:30 ನಿಮ್ಮ ಮನೆಯ ವಿದ್ಯುತ್ ದೀಪಗಳನ್ನು ಆರಿಸುವುದರ ಮೂಲಕ ನೀವು ಕೂಡ ಅರ್ತ್ ಅವರನ್ನು ಆಚರಿಸ್ಬೋದು. ಸೊ ಇದನ್ನು ಆಯೋಜನೆ ಮಾಡುವ ಸಂಸ್ಥೆ ಯಾವುದಪ್ಪ ಅಂದರೆ ವರ್ಲ್ಡ್ ವೈಡ್ ಫಂಡ್ ಫಾರ್ ನೇಚರ್ ಅಂತ. ಸೊ ಈ ಬಾರಿಯ ಥೀಮ್ ಏನಾಗಿತ್ತಪ್ಪ ಅಂದರೆ ಕನೆಕ್ಟ್ ಟು ಅರ್ತ್ ಎನ್ನುವುದು ಈ ಬಾರಿಯ ಥೀಮ್. ಹಂಪ್ ಬ್ಯಾಕ್ಡ್ ಮಹಸೀರ್ ಇತ್ತೀಚೆಗೆ ಸುದ್ದಿಯಲ್ಲಿದೆ, ಅದು ಈ ಕೆಳಗಿನ ಯಾವ ನದಿ ಭೂಮಿಗಳಲ್ಲಿ ಕಂಡುಬರುತ್ತದೆ? ಹಂಪ್ ಬ್ಯಾಕ್ಡ್ ಮಹಸೀರ್ ಎನ್ನುವುದು ಒಂದು ಮೀನಿನ ಪ್ರಭೇದವಾಗಿದ್ದು ಸೊ ಇದು ಕಾವೇರಿ ನದಿ ಪಾತ್ರಗಳಲ್ಲಿ ಪ್ರಮುಖವಾಗಿ ಕಂಡುಬರುತ್ತೆ. ಸೊ ಇತ್ತೀಚೆಗೆ IUCN, ಅಂದರೆ ಇಂಟರ್ನ್ಯಾಷನಲ್ ಯೂನಿಯನ್ ಫಾರ್ ಕನ್ಸರ್ವೇಷನ್ ಆಫ್ ನೇಚರ್ ಏನು ಮಾಡಿದೆ, ಇದನ್ನು ಕ್ರಿಟಿಕಲಿ ಎಂಡೇಂಜರ್ಡ್ ಲಿಸ್ಟ್ಗೆ ಸೇರಿಸಿದೆ. ಯಾವ IIT ಪೆಟ್ರೋಲಿಯಂ ತ್ಯಾಜ್ಯವನ್ನು ಉಪಯುಕ್ತ ಉತ್ಪನ್ನವಾಗಿ ಯಶಸ್ವಿಯಾಗಿ ಪರಿವರ್ತಿಸಿದೆ? ಅಂದರೆ IIT ಮದ್ರಾಸ್ ಈ ಸಾಧನೆಯನ್ನು ಮಾಡಿದೆ. ಸೊ ಪೆಟ್ರೋಲಿಯಂ ತ್ಯಾಜ್ಯ ಏನಿದೆ, ಸೊ ಅದನ್ನು ಉಪಯುಕ್ತ ಉತ್ಪನ್ನವಾಗಿ ಅದು ಕನ್ವರ್ಟ್ ಮಾಡಿದೆ. ಸೊ ಪೆಟ್ರೋಲಿಯಂ ತ್ಯಾಜ್ಯವನ್ನು ಅದು ಬೆಂಜೋಯಿಕ್ ಆ್ಯಸಿಡಾಗಿ ಕನ್ವರ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದೆ. ಈ ಬೆಂಜೋಯಿಕ್ ಆ್ಯಸಿಡನ್ನು ನಾವು ವಿವಿಧ ಕ್ಷೇತ್ರಗಳಲ್ಲಿ ಬಳಸ್ಕೋಬೋದಾಗಿದೆ. 5G ಇಂಟರ್ನೆಟ್ ವ್ಯಾಪ್ತಿಗೆ ಯಶಸ್ವಿಯಾಗಿ ಒಳಪಟ್ಟ ವಿಶ್ವದ ಮೊದಲ ಜಿಲ್ಲೆ ಯಾವುದು? ಸೊ
ಈ ಸಾಧನೆಯನ್ನು ಚೀನಾದ ಶಾಂಘೈ ಪ್ರಾಂತ್ಯದ ಹ್ಯಾಂಗ್ಕೌ ಜಿಲ್ಲೆ ಈ ಸಾಧನೆಯನ್ನು ಮಾಡಿದೆ. ಖ್ಯಾತ ತಮಿಳು ಚಲನಚಿತ್ರ ನಿರ್ದೇಶಕ ಜೆ ಮಹೇಂದ್ರನ್ ಅವರು ತಮ್ಮ 79ನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. ಸೊ ನಿಮಗೆ ಪ್ರಶ್ನೆ ಯಾವ ಥರ ಕೇಳ್ತಾರಂದರೆ, ಇತ್ತೀಚೆಗೆ ನಿಧನರಾದ ಜೆ ಮಹೇಂದ್ರನ್ ಅವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ ಅಂತ ಕೇಳ್ಬೋದು. ಉತ್ತರ, ತಮಿಳು ಚಲನಚಿತ್ರ ಕ್ಷೇತ್ರಕ್ಕೆ. 2019 Formula 1 ಬಹರೇನ್ ಗ್ರ್ಯಾಂಡ್ ಫ್ರಿಕ್ಸ್ ಪಂದ್ಯಾವಳಿಯನ್ನು ಯಾರು ಗೆದ್ದಿದ್ದಾರೆ? ಸೊ ಇದಕ್ಕೆ ಉತ್ತರ, ಲೂಯಿಸ್ ಹ್ಯಾಮಿಲ್ಟನ್. ಭಾರತ ಆಫ್ರಿಕಾ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಂದರೆ ಇಂಗ್ಲೀಷ್ನಲ್ಲಿ ಇಂಡಿಯಾ ಆಫ್ರಿಕಾ ಇನ್ಸ್ಟಿಟ್ಯೂಟ್ ಆಫ್ ಅಗ್ರಿಕಲ್ಚರ್ ಆ್ಯಂಡ್ ರೂರಲ್ ಡೆವಲಪ್ಮೆಂಟ್, ಇದನ್ನು ಈ ಕೆಳಗಿನ ಯಾವ ದೇಶದಲ್ಲಿ ಸ್ಥಾಪಿಸಲಾಗುವುದು? ಇದನ್ನು ಆಫ್ರಿಕಾ ಖಂಡದ ಮಲಾವಿ ದೇಶದಲ್ಲಿ ಸ್ಥಾಪನೆ ಮಾಡಲಾಗುವುದು. ವಿಶ್ವದ ಮೊದಲ ರಾಷ್ಟ್ರೀಯ 5G ನೆಟ್ವರ್ಕನ್ನು ಪ್ರಾರಂಭಿಸಲು ಯಾವ ದೇಶ ನಿರ್ಧರಿಸಿದೆ? ಸೊ ಇತ್ತೀಚೆಗೆ ಚೀನಾ ತನ್ನ ಶಾಂಘೈ ಪ್ರಾಂತ್ಯದಲ್ಲಿ ಸೊ ಒಂದು ಪ್ರಾಂತ್ಯಕ್ಕೆ ಸೀಮಿತಪಟ್ಟಂತೆ 5G ನೆಟ್ವರ್ಕನ್ನು ಪ್ರಾರಂಭಿಸಿತ್ತು. ಸೊ ಇದನ್ನು ಇವಾಗ ಜಸ್ಟ್ ಹೇಳಿದೆ ನಿಮಗೆ. ಬಟ್ ದಕ್ಷಿಣ ಕೊರಿಯಾ ರಾಷ್ಟ್ರ ಏನು ಮಾಡಿದೆ ಅಂದರೆ ಇದನ್ನು ರಾಷ್ಟ್ರೀಯವಾಗಿ ಒಮ್ಮೆಲೆ ಪ್ರಾರಂಭಿಸಬೇಕು ಅಂತ ನಿರ್ಧಾರ ಮಾಡಿದೆ. MH-60R ಸಿಹಾಕ್ ಹೆಲಿಕಾಪ್ಟರ್, ಇವು ಕೆಲವೊಮ್ಮೆ ಸುದ್ದಿಯಲ್ಲಿವೆ, ಇವು ಯಾವ ದೇಶಕ್ಕೆ ಸಂಬಂಧಿಸಿವೆ? ಸೊ MH-60R ಸಿಹಾಕ್ ಹೆಲಿಕಾಪ್ಟರ್ಗಳು ಅಮೇರಿಕಾ ದೇಶಕ್ಕೆ ಸಂಬಂಧಪಟ್ಟಿವೆ. ಕುಂದನ್ ಸೈಗಾಲ್ಸ್ ಲೈಫ್ ಆ್ಯಂಡ್ ಮ್ಯೂಸಿಕ್, ಈ ಪುಸ್ತಕದ ಲೇಖಕರು ಯಾರು? ಉತ್ತರ, ಶರದ್ ದತ್. ಸೂರ್ಯನ ಅಯಸ್ಕಾಂತೀಯ ಕ್ಷೇತ್ರವು ನಾವು ಅಂದುಕೊಂಡಿದ್ದಕ್ಕಿಂತ 10 ಪಟ್ಟು ಬಲವಾದದ್ದು ಎಂಬುದನ್ನು UK ಸಂಶೋಧಕರು ಯಾವ ದೂರದರ್ಶಕವನ್ನು ಬಳಸಿ ಪತ್ತೆ ಹಚ್ಚಿದ್ದಾರೆ? ಸೊ ಸೂರ್ಯನಿಗೆ ಅಯಸ್ಕಾಂತೀಯ ಕ್ಷೇತ್ರ ಇದೆ, ಸೊ ಅದಕ್ಕೆ ಒಂದು ಬಲ ಕೂಡ ಇದೆ, ಆದರೆ ಅದು ನಾವು ಅಂದುಕೊಂಡಿದ್ದಕ್ಕಿಂತ ಇನ್ನೂ 10 ಪಟ್ಟು ಹೆಚ್ಚು ಬಲವಾಗಿದೆ ಅಂತ ಇತ್ತೀಚೆಗೆ ಯುನೈಟೆಡ್ ಕಿಂಗ್ಡಮ್ ದೇಶದ ಸಂಶೋಧಕರು 1M ಸೋಲಾರ್ ಟೆಲಿಸ್ಕೋಪನ್ನು ಬಳಸುವುದರ ಮೂಲಕ ಪತ್ತೆ ಹಚ್ಚಿದ್ದಾರೆ. ದಕ್ಷಿಣ ಅಮೆರಿಕದ ಯಾವ ರಾಷ್ಟ್ರ ಇತ್ತೀಚೆಗೆ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸನ್ನು ಸೇರಿಕೊಂಡಿದೆ? ಇತ್ತೀಚೆಗೆ ಈ ಘೋಷಣೆಯನ್ನು ಬೊಲಿವಿಯಾ ದೇಶ ಹೊರಡಿಸಿದೆ. UAE ಅಂದರೆ ಯುನೈಟೆಡ್ ಅರಬ್ ಎಮಿರೇಟ್ಸ್, ಸೊ ಈ ದೇಶದ ಅತ್ಯುನ್ನತ ನಾಗರಿಕ ಗೌರವವಾದ ಜಾಯದ್ ಮೆಡಲನ್ನು ಯಾವ ಭಾರತೀಯ ವ್ಯಕ್ತಿಗೆ ನೀಡಲಾಗಿದೆ? ಸೊ ಜಾಯದ್ ಮೆಡಲನ್ನು ನರೇಂದ್ರ ಮೋದಿಯವರಿಗೆ ನೀಡಲಾಗುವುದು ಅಂತ UAE ಸರ್ಕಾರ ಘೋಷಣೆಯನ್ನು ಮಾಡಿದೆ. ಏಷ್ಯನ್ ಡೆವಲಪ್ಮೆಂಟ್ ಔಟ್ಲುಕ್ 2019 ಪ್ರಕಾರ ಫಿಸ್ಕಲ್ ಇಯರ್ 2020 ಅಂದರೆ ವಿತ್ತೀಯ ವರ್ಷ 2020 ಭಾರತದ GDP ಬೆಳವಣಿಗೆ ದರ ಎಷ್ಟಿರಲಿದೆ? ಸೊ ಇದಕ್ಕೆ ಉತ್ತರ, 7.2% ಇರಲಿದೆ. ಸೊ ಏಷ್ಯನ್ ಡೆವಲಪ್ಮೆಂಟ್ ಔಟ್ಲುಕ್ ಈ ವರದಿಯನ್ನು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಪ್ರತಿ ವರ್ಷ ಹೊರಡಿಸುತ್ತೆ. ಸೊ ಇದು ಸ್ಥಾಪನೆಯಾಗಿದ್ದು 1966 ಅಂದರೆ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಸ್ಥಾಪನೆಯಾಗಿದ್ದು 1966. ಇದರ ಕೇಂದ್ರ ಕಚೇರಿ ಫಿಲಿಪೈನ್ಸ್ನ ಮನಿಲಾದಲ್ಲಿದೆ. ಚಿಕಾಗೋದ ಇತಿಹಾಸದಲ್ಲಿ ಮೊದಲ ಆಫ್ರಿಕನ್ ಅಮೇರಿಕನ್ ಮಹಿಳಾ ಮೇಯರ್ ಆಗಿ ಯಾರು ಆಯ್ಕೆ ಆಗಿದ್ದಾರೆ? ಸೊ ಚಿಕಾಗೋದ ಮೇಯರ್ ಆಗಿ ಲೋರಿ ಲೈಟ್ಫುಟ್ ಅವರು ಆಯ್ಕೆಯಾಗಿದ್ದಾರೆ. ಯಾವ ಆಗ್ನೇಯ ಏಷ್ಯಾದ ದೇಶವು ಇತ್ತೀಚೆಗೆ ಕಠಿಣವಾದ ಹೊಸ ಶರಿಯಾ ಕಾನೂನುಗಳನ್ನು ಪರಿಚಯಿಸಿದೆ ಮತ್ತು ಅದರ ಪ್ರಕಾರ ಈ ವ್ಯಭಿಚಾರ ಮತ್ತು ಸಲಿಂಗಕಾಮ ಮಾಡುವವರಿಗೆ ಕಲ್ಲಿನಿಂದ ಹೊಡೆದು ಸಾವಿಸುವ ಶಿಕ್ಷೆಯನ್ನು ಜಾರಿಗೊಳಿಸಿದೆ? ಸೊ ಇಂಥ ಕಾಯ್ದೆಯನ್ನು ಬ್ರೂಣಿ ದೇಶ ಇತ್ತೀಚೆಗೆ ಪರಿಚಯಿಸಿದೆ. ಸೊ ಬ್ರೂಣಿ ದೇಶ ಇದು ಆಗ್ನೇಯ ಏಷ್ಯಾದಲ್ಲಿ ಕಂಡುಬರುವಂಥ ಒಂದು ಚಿಕ್ಕ ರಾಷ್ಟ್ರವಾಗಿದೆ. ಸೊ ಅದರ ಸುತ್ತಲೂ ಮಲೇಷ್ಯಾ ದೇಶ ಕೂಡ ಕಂಡುಬರುತ್ತೆ, ನೀವು ಮ್ಯಾಪಲ್ಲಿ ನೋಡ್ಬೋದು ಬ್ರೂಣೈ. ಸೊ ಇದರ ರಾಜಧಾನಿ ಬಂದಾರ್ ಸೇರಿ ಬೇಗ್ವಾನ್. ಓಕೆ, ಇಲ್ಲಿ ಸೌತ್ ಚೀನಾ ಸೀ ಕೂಡ ಇದೆ. ಸೊ ಇದರ ಪಕ್ಕದಲ್ಲಿ ಮಲೇಷ್ಯಾ ದೇಶವನ್ನು ಕೂಡ ನೀವು ನೋಡ್ಬೋದು. ಯಾವ ದಿನಾಂಕದಂದು 2019 ಅಂತಾರಾಷ್ಟ್ರೀಯ ಗಣಿ ಜಾಗೃತಿ ದಿನವನ್ನು ಇತ್ತೀಚೆಗೆ ಆಚರಿಸಲಾಯಿತು? ಉತ್ತರ, 4 April. ಭಾರತದ ಮೊದಲ ಕಾರ್ಬನ್ ಸಕಾರಾತ್ಮಕ ವಸಾಹತು ಎಂದು ಕರೆಯಲ್ಪಡುವ ಪಯಾಂಗ್ ಗ್ರಾಮವು ಈ ಕೆಳಗಿನ ಯಾವ ರಾಜ್ಯದಲ್ಲಿದೆ? ಸೊ ಇದು ಮಣಿಪುರ ರಾಜ್ಯದಲ್ಲಿದೆ. ಕಾರ್ಬನ್ ಸಕಾರಾತ್ಮಕ ವಸಾಹತು ಏನಪ್ಪ ಅಂದರೆ, ಸೊ ಆ ಪ್ರದೇಶದಲ್ಲಿ ಹಸಿರುಮನೆ ಅನಿಲಗಳ ಸಂಗ್ರಹವನ್ನು ಕಡಿಮೆ ಮಾಡೋದು ಮತ್ತು ಹವಾಮಾನ ಬದಲಾವಣೆಯ ಪರಿಣಾಮಗಳನ್ನು ತಗ್ಗಿಸೋದು. ಸೊ ಆ ಪ್ರದೇಶದಲ್ಲಿ ಅಂದರೆ ಆ ಗ್ರಾಮೀಣ ಪ್ರದೇಶದಲ್ಲಿ ಚಕ್ಪಾ ಕಮ್ಯುನಿಟಿ ಪ್ರಮುಖವಾಗಿ ಕಂಡುಬರುತ್ತೆ. ಪೀಪಾ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಸದಸ್ಯರಾಗಿ ಆಯ್ಕೆಯಾದ ಮೊದಲ ಭಾರತೀಯ ವ್ಯಕ್ತಿ ಯಾರು? ಸೊ ಇದಕ್ಕೆ ಉತ್ತರ,
ಪ್ರಫುಲ್ ಪಟೇಲ್ ಇವರು ಪ್ರಸ್ತುತ ಆಲ್ ಇಂಡಿಯಾ ಫುಟ್ಬಾಲ್ ಫೆಡರೇಷನ್ನ ಅಧ್ಯಕ್ಷರು ಕೂಡ ಆಗಿದ್ದಾರೆ. ವಿಶ್ವಬ್ಯಾಂಕ್ನ ಹೊಸ ಅಧ್ಯಕ್ಷರಾಗಿ ಯಾರನ್ನು ಆಯ್ಕೆ ಮಾಡಲಾಗಿದೆ? ಸೊ ಡೇವಿಡ್ ಮಾಲ್ಪಾಸ್ ಅವರನ್ನು ಹೊಸ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ 5 ವರ್ಷಗಳ ಅವಧಿಗೆ. ಇತ್ತೀಚೆಗೆ ನಿಧನರಾದ ಸಿ ಆರ್ ಆನಂದವಲ್ಲಿ ಇವರು ಯಾವ ಪ್ರಾದೇಶಿಕ ಸಿನಿಮಾದ ಪ್ರಸಿದ್ಧ ಡಬ್ಬಿಂಗ್ ಕಲಾವಿದರಾಗಿದ್ದರು? ಸೊ ಇದಕ್ಕೆ ಉತ್ತರ ಮಲಯಾಳಂ. ಕೆಲವೊಮ್ಮೆ ಸುದ್ದಿಯಲ್ಲಿ ಕಂಡುಬರುವ ಪ್ರಾಜೆಕ್ಟ್ 75, ಇದು ಯಾವ ಭಾರತೀಯ ಸಶಸ್ತ್ರ ಪಡೆಯೊಂದಿಗೆ ಸಂಬಂಧ ಹೊಂದಿದೆ? ಸೊ ಪ್ರಾಜೆಕ್ಟ್ 75 ಅನ್ನೋದು ಭಾರತೀಯ ನೌಕಾಪಡೆಯ ಒಂದು ಕಾರ್ಯಕ್ರಮಗಳಲ್ಲಿ ಒಂದಾಗಿದೆ. ಸೊ ಈ ಕಾರ್ಯಕ್ರಮದ ಪ್ರಮುಖ ಉದ್ದೇಶ ಏನಪ್ಪ ಅಂದರೆ ಒಟ್ಟು 6 ಸಬ್ಮರೀನ್ಗಳನ್ನು ಪರ್ಚೇಸ್ ಮಾಡೋದು, ಅದು 50,000 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ. ಭಾರತೀಯ ಉದ್ಯಮದ ಒಕ್ಕೂಟದ ಹೊಸ ಅಧ್ಯಕ್ಷರಾಗಿ ಯಾರು ನೇಮಕ ಆಗಿದ್ದಾರೆ? ವಿಕ್ರಮ್ ಕಿರ್ಲೋಸ್ಕರ್ ಅವರು ಭಾರತೀಯ ಉದ್ಯಮ ಒಕ್ಕೂಟದ ಹೊಸ ಅಧ್ಯಕ್ಷರಾಗಿ ನೇಮಕ ಆಗಿದ್ದಾರೆ. ವೆಸ್ಟರ್ನ್ ಶೀಲ್ಡ್ ಇತ್ತೀಚೆಗೆ ಸುದ್ದಿಯಲ್ಲಿದೆ, ಅದು ಯಾವ ದೇಶಕ್ಕೆ ಸಂಬಂಧಿಸಿದೆ? ವೆಸ್ಟರ್ನ್ ಶೀಲ್ಡ್ ಎನ್ನುವುದು ಶ್ರೀಲಂಕಾ ಇತ್ತೀಚೆಗೆ ಕೈಗೊಂಡ ಅತೀ ದೊಡ್ಡ ಮಿಲ್ಟ್ರಿ ಅಭ್ಯಾಸ ಆಗಿದೆ. ಇತ್ತೀಚೆಗೆ ನಿಧನರಾದ ಕಾರ್ತಿಕ್ ಚಂದ್ರ ರಥ್ ಅವರು ಯಾವ ರಾಜ್ಯದ ಪ್ರಸಿದ್ಧ ರಂಗಭೂಮಿ ವ್ಯಕ್ತಿಯಾಗಿದ್ದರು? ಇದಕ್ಕೆ ಉತ್ತರ ಒಡಿಶಾ. ವಿಶ್ವದ ಮೊದಲ 5G ಫೋನ್ ಇತ್ತೀಚೆಗೆ ಯಾವ ದೇಶದಲ್ಲಿ ಬಿಡುಗಡೆಯಾಗಿದೆ? ಸೊ ಇತ್ತೀಚೆಗೆ ದಕ್ಷಿಣ ಕೊರಿಯಾದಲ್ಲಿ ವಿಶ್ವದ ಮೊದಲ 5G ಫೋನನ್ನು ಬಿಡುಗಡೆ ಮಾಡಲಾಗಿದೆ. ಆ ಫೋನನ್ನು ಬಿಡುಗಡೆಗೊಳಿಸಿದ ಸಂಸ್ಥೆ ಯಾವುದಪ್ಪ ಅಂದರೆ ಸ್ಯಾಮ್ಸಂಗ್. ಅದರ ಹೆಸರು ಸ್ಯಾಮ್ಸಂಗ್ ಗ್ಯಾಲಕ್ಸಿ S10 5G ಅಂತ. LIC ಹೊಸದಾಗಿ ನೇಮಕಗೊಂಡ ವ್ಯವಸ್ಥಾಪಕ ನಿರ್ದೇಶಕರು ಯಾರು? ಉತ್ತರ ವಿಪಿನ್ ಆನಂದ್ ಮಂಡೆ. 56ನೇ ನ್ಯಾಷನಲ್ ಮ್ಯಾರಿಟೈಮ್ ಡೇನ ವಿಷಯ ಯಾವುದು ಅಂದರೆ 56ನೇ ರಾಷ್ಟ್ರೀಯ ಕಡಲ ದಿನದ ಥೀಮ್ ಏನಾಗಿತ್ತು? ಸರಿಯಾದ ಉತ್ತರ ಹಿಂದೂ ಮಹಾಸಾಗರ ಅವಕಾಶದ ಸಾಗರ. ಸೊ ರಾಷ್ಟ್ರೀಯ ಕಡಲ ದಿನ ಅಂತ ನಾವು 5 ಏಪ್ರಿಲ್ ಆಚರಣೆ ಮಾಡ್ತೀವಿ. ಬ್ಯಾಕ್ಟೀರಿಯಾದ ಜೀವಕೋಶದ ಗೋಡೆಯನ್ನು ಭೇದಿಸಲು ಯಾವ ಭಾರತೀಯ ಸಂಸ್ಥೆಯ ವಿಜ್ಞಾನಿಗಳು ಮ್ಯೂರೈನ್ ಎಂಡೋಫೆಪ್ಟಿಡೈಸ್ ಎಂಬ ಹೊಸ ಕಿಣ್ವವನ್ನು ಕಂಡುಹಿಡಿದಿದ್ದಾರೆ? ಇತ್ತೀಚೆಗೆ ಈ ಕಿಣ್ವವನ್ನು CCMB ಸೆಂಟರ್ ಫಾರ್ ಸೆಲ್ಯುಲರ್ ಆ್ಯಂಡ್ ಮೊಲೆಕ್ಯುಲರ್ ಬಯಾಲಜಿ ಈ ಸಂಸ್ಥೆ ವಿಜ್ಞಾನಿಗಳು ಈ ಕಿಣ್ವವನ್ನು ಕಂಡುಹಿಡಿದಿದ್ದಾರೆ. ಹಸಿರು ISO ಪ್ರಮಾಣ ಪತ್ರವನ್ನು ಪಡೆದ ಭಾರತದ ಮೊದಲ ರೈಲ್ವೆ ನಿಲ್ದಾಣ ಯಾವುದು? ಸೊ ಇತ್ತೀಚೆಗೆ ಅಸ್ಸಾಂನ ಗೌಹಾಟಿ ಈ ಹಸಿರು ISO ಪ್ರಮಾಣ ಪತ್ರವನ್ನು ಪಡೆದಿದೆ. ಕ್ಷುದ್ರಗ್ರಹಕ್ಕೆ ಸಂಬಂಧಪಟ್ಟಂತಹ ರ್ಯುಗು, ಸೊ ಇದರಲ್ಲಿ ಕುಳಿಯನ್ನು ಉಂಟು ಮಾಡಲು ಯಾವ ದೇಶದ ಬಾಹ್ಯಾಕಾಶ ಸಂಸ್ಥೆ ಯಶಸ್ವಿಯಾಗಿ ಸ್ಫೋಟಕವನ್ನು ಇಳಿಸಲು ತೀರ್ಮಾನಿಸಿದೆ? ಸೊ ಇತ್ತೀಚೆಗೆ ಈ ತೀರ್ಮಾನವನ್ನು ಜಪಾನ್ ಮಾಡಿದೆ. ಆಫ್ರಿಕನ್ ಲಯನ್ 2019 ಎಂಬುದು ಇದೊಂದು ಮೊರಾಕೋ ಮತ್ತು ಅಮೇರಿಕಾ ದೇಶದ ನಡುವೆ ನಡೆಯುವ ಮಿಲಿಟರಿ ಅಭ್ಯಾಸ ಆಗಿದೆ. ಮೊರಾಕೋದ ರಾಜಧಾನಿ ರಬಾತ್, ಅದರ ಕರೆನ್ಸಿ ಮೊರಾಕೋನ್ ದೇರಾಮ್. ಭಾರತದ GDP 2019-2020 7.5%ಗೆ ಹೆಚ್ಚಲಿದೆ ಅಂತ ವಿಶ್ವಬ್ಯಾಂಕ್ ತನ್ನ ಇತ್ತೀಚಿನ ವರದಿಯಲ್ಲಿ ಹೇಳಿದೆ. ವಿಶ್ವಬ್ಯಾಂಕ್ನ ಪ್ರಸ್ತುತ ಅಧ್ಯಕ್ಷರು ಡೇವಿಡ್ ಮಾಲ್ಪಾಸ್. ಇದರ ಕೇಂದ್ರ ಕಚೇರಿ ಅಮೇರಿಕಾದ ವಾಷಿಂಗ್ಟನ್ DCಯಲ್ಲಿದೆ. ಸೊ ಇದು ಸ್ಥಾಪನೆಯಾಗಿದ್ದು 1944. ವಿಶ್ವ ಆರೋಗ್ಯ ದಿನ ಅಂತ ನಾವು ಪ್ರತಿ ವರ್ಷ 7 ಏಪ್ರಿಲ್ ಆಚರಣೆ ಮಾಡ್ತೀವಿ. ಈ ಬಾರಿಯ ಥೀಮ್ ಏನಾಗಿತ್ತಂದರೆ ಯೂನಿವರ್ಸಲ್ ಹೆಲ್ತ್ ಕವರೇಜ್, ಎವ್ರಿವನ್ ಎವ್ರಿವೇರ್. ಭಾರತದ ಪುರುಷರ ಹಾಕಿ ತಂಡದ ಹೊಸ ಮುಖ್ಯ ತರಬೇತುದಾರರಾಗಿ ಯಾರು ನೇಮಕಗೊಂಡಿದ್ದಾರೆ? ಉತ್ತರ ಗ್ರಹಾಂ ರೀಡ್. ಮಲೇಷ್ಯಾ ಓಪನ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯ 2019 ಪುರುಷರ ಸಿಂಗಲ್ಸನ್ನು ಯಾರು ಜಯಿಸಿದರು? ಸೊ ಇದಕ್ಕೆ ಉತ್ತರ ಚೀನಾದ ಲಿನ್ ಡಾಂಗ್. ಬಾಂಬೆ ಹೈಕೋರ್ಟ್ನ ಹೊಸ ಮುಖ್ಯ ನ್ಯಾಯಾಧೀಶರಾಗಿ ಯಾರು ಪ್ರಮಾಣವಚನ ಸ್ವೀಕರಿಸಿದ್ದಾರೆ? ಉತ್ತರ ಪ್ರದೀಪ್ ನಂದ್ರಾಜೋ. ಕುಶಾಗ್ರ ರಾವತ್ ಅವರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಕುಶಾಗ್ರ ರಾವತ್ ಒಬ್ಬ ಈಜುಪಟು ಆಗಿದ್ದಾರೆ. ಯಾವ ದಿನಾಂಕದಂದು 2019 ವಿಶ್ವ ಹೋಮಿಯೋಪತಿ ದಿನ ಅಂತ ಇತ್ತೀಚೆಗೆ ಆಚರಿಸಲಾಗಿದೆ? 10 ಏಪ್ರಿಲ್ ವಿಶ್ವ ಹೋಮಿಯೋಪತಿ ದಿನ ಅಂತ ಆಚರಣೆ ಮಾಡಲಾಗಿದೆ. ಸೊ ಹೋಮಿಯೋಪತಿ ಸಂಸ್ಥಾಪಕ ಅಂತ ಕರೆಯಲ್ಪಡುವ ಡಾಕ್ಟರ್ ಕ್ರಿಶ್ಚಿಯಾನ್ ಫ್ರೆಡ್ರಿಕ್ ಸ್ಯಾಮ್ಯುಯಲ್ ಅವರ ಜನ್ಮದಿನ 10 ಏಪ್ರಿಲ್ ಆಗಿದೆ. ಇತ್ತೀಚೆಗೆ ನಿಧನರಾದ ನೊಬೆಲ್ ಪ್ರಶಸ್ತಿ ವಿಜೇತ ಸಿಡ್ನಿ ಬ್ರೆನರ್ ಅವರು ಯಾವ ದೇಶದವರು? ಇವರು ದಕ್ಷಿಣ ಆಫ್ರಿಕಾ ದೇಶದವರಾಗಿದ್ದಾರೆ. ಸೊ ಇವರು 2002
ವೈದ್ಯಕೀಯ ವಿಭಾಗದಲ್ಲಿ ನೊಬೆಲ್ ಪ್ರೈಸನ್ನು ಪಡೆದಿದ್ದಾರೆ. ವಿಶ್ವ ಬ್ಯಾಂಕ್ನ ಇತ್ತೀಚಿನ ವರದಿ ಮೈಗ್ರೇಷನ್ ಆ್ಯಂಡ್ ಡೆವಲಪ್ಮೆಂಟ್ ಬ್ರೀಫ್, ಈ ವರದಿಯ ಪ್ರಕಾರ 2018 ಅತಿ ಹೆಚ್ಚು ಹಣ ಪಾವತಿಸಿಕೊಂಡ ದೇಶ ಯಾವುದು? ಸೊ ಅತಿ ಹೆಚ್ಚು ಹಣ ಪಾವತಿಸಿಕೊಳ್ಳೋದಂದರೆ, ಸೊ ಈಗ ಇಂಡಿಯಾ. ಸೊ ಇಂಡಿಯಾದವರು ಬೇರೆ ದೇಶಗಳಲ್ಲಿ ಹೋಗಿ ವಾಸ ಮಾಡ್ತಿರ್ತಾರೆ. ಸೊ ಅಲ್ಲಿ ಕೆಲಸ ಮಾಡ್ತಾನೆ. ಸೊ ಅಲ್ಲಿಂದ ತಮ್ಮ ದೇಶದಲ್ಲಿನ ಸಂಬಂಧಿಕರಿಗಾಗಲಿ ಫ್ರೆಂಡ್ಸ್ಗಾಗಿರಲಿ ಹಣವನ್ನು ಟ್ರಾನ್ಸ್ಫರ್ ಮಾಡ್ತಾರೆ. ಸೊ ಈ ಥರ ಅತಿ ಹೆಚ್ಚು ಹಣವನ್ನು ಪಾವತಿಸಿಕೊಂಡ ದೇಶ ಯಾವುದಪ್ಪ ಅಂದರೆ ಭಾರತ. ಓಕೆ, ನಮ್ಮ ಭಾರತದಲ್ಲಿ ಸೆಂಟಿಮೆಂಟ್ ಹೆಚ್ಚಿಗೆ ಇದೆ. ಸೊ ಅದಕ್ಕೆ ಈ ಥರ. ಇನ್ನು ಸೆಕೆಂಡ್ ಪ್ಲೇಸಲ್ಲಿ ಚೀನಾ ಇದೆ, ಥರ್ಡ್ ಪ್ಲೇಸಲ್ಲಿ ಮೆಕ್ಸಿಕೋ, ಫೋರ್ತ್ ಪ್ಲೇಸಲ್ಲಿ ಫಿಲಿಪೈನ್ಸ್ ಇದೆ. 2019 ಮಾಂಟೆರಿ ಓಪನ್ ಟೆನಿಸ್ ಪಂದ್ಯಾವಳಿಯ ಮಹಿಳಾ ಸಿಂಗಲ್ಸ್ನಲ್ಲಿ ಯಾರು ಗೆದ್ದಿದ್ದಾರೆ? ಸೊ ಸ್ಪೇನ್ನ ಆಟಗಾರ್ತಿಯಾದ ಗಾರ್ಬಿನ್ ಮೊಗರಜ ಅವರು ಫೈನಲ್ ಪಂದ್ಯದಲ್ಲಿ ಗೆದ್ದಿದ್ದಾರೆ. ಇದು ಮೆಕ್ಸಿಕೋದಲ್ಲಿ ನಡೆದಿತ್ತು. ರಾಷ್ಟ್ರೀಯ ಗ್ರೀನ್ ಟ್ರಿಬ್ಯುನಲ್ ಅಂದರೆ ರಾಷ್ಟ್ರೀಯ ಹಸಿರು ಮಂಡಳಿಯ ಪ್ರಸ್ತುತ ಅಧ್ಯಕ್ಷರು ಯಾರು? ಆದರ್ಶ್ ಕುಮಾರ್ ಗೋಯಲ್ ಅವರು ರಾಷ್ಟ್ರೀಯ ಹಸಿರು ಮಂಡಳಿಯ ಪ್ರಸ್ತುತ ಅಧ್ಯಕ್ಷರಾಗಿದ್ದಾರೆ. ಬೋರ್ಡ್ ಕುರುಕ್ಷೇತ್ರ 2019, ಇದೊಂದು ಮಿಲಿಟ್ರಿ ಅಭ್ಯಾಸ. ಇದು ಭಾರತ ಮತ್ತು ಯಾವ ದೇಶದ ನಡುವೆ ನಡೆಯಿತು? ಸೊ ಇದು ಭಾರತ ಮತ್ತು ಸಿಂಗಾಪುರ್ ನಡುವೆ ನಡೆಯಿತು. ಎಲ್ಲಪ್ಪ ಅಂದರೆ ಉತ್ತರ ಪ್ರದೇಶದ ಝಾನ್ಸಿಯಲ್ಲಿ. ಕೆಲವೊಮ್ಮೆ ಸುದ್ದಿಯಲ್ಲಿ ಕಂಡುಬರುವ T90 ಟ್ಯಾಂಕುಗಳು ಈ ಕೆಳಗಿನ ಯಾವ ರಾಷ್ಟ್ರಕ್ಕೆ ಸಂಬಂಧಿಸಿದೆ? T90 ಟ್ಯಾಂಕುಗಳು ಇವು ರಷ್ಯಾ ದೇಶಕ್ಕೆ ಸಂಬಂಧಪಟ್ಟಿವೆ. ರಷ್ಯಾದಿಂದ ಒಟ್ಟು 464 ಟ್ಯಾಂಕ್ಗಳನ್ನು 13,500 ಕೋಟಿ ರೂಪಾಯಿ ವೆಚ್ಚದಲ್ಲಿ ಖರೀದಿಸಬೇಕಂತ ಭಾರತ ಇತ್ತೀಚೆಗೆ ಒಪ್ಪಂದ ಮಾಡಿಕೊಂಡಿದೆ. 2018 ಸರಸ್ವತಿ ಸಮ್ಮಾನ್ ಪ್ರಶಸ್ತಿಗೆ ಯಾರನ್ನು ಆಯ್ಕೆ ಮಾಡಲಾಗಿದೆ? ಸೊ ತೆಲುಗು ಕವಿಯಾದ ಕೆ ಶಿವಾರೆಡ್ಡಿ ಅವರನ್ನು ಈ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಸೊ ಇವರ ಪಕ್ಕಕ್ಕಿ ಒಟ್ಟಿಗಿಲಿಟೆ ಎಂಬ ಕವನ ಸಂಕಲನವನ್ನು ಈ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಸೊ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು 1991 ಸ್ಥಾಪನೆ ಮಾಡಲಾಗಿದೆ. ಸೊ ಇದನ್ನು ಸ್ಥಾಪನೆ ಮಾಡಿದವರು ಯಾರಂದರೆ KK ಬಿರ್ಲಾ ಫೌಂಡೇಶನ್. ಆಂಧ್ರ ಪ್ರದೇಶ ಹೈಕೋರ್ಟ್ನ ಹೊಸ ಮುಖ್ಯ ನ್ಯಾಯಾಧೀಶರಾಗಿ ಯಾರು ನೇಮಕಗೊಂಡಿದ್ದಾರೆ? ಉತ್ತರ, ವಿಕ್ರಮನಾಥ್. 2019 ರಾಷ್ಟ್ರೀಯ ಸುರಕ್ಷಿತ ತಾಯ್ತನ ದಿನ ಅಂದರೆ ನ್ಯಾಷನಲ್ ಸೇಫ್ ಮದರ್ಹುಡ್ ಡೇ. ಸೊ ಇದರ ಥೀಮ್ ಏನಾಗಿತ್ತು? ರಾಷ್ಟ್ರೀಯ ಸುರಕ್ಷಿತ ತಾಯ್ತನ ದಿನವನ್ನು ನಾವು 11 ಆಚರಣೆ ಮಾಡಿದ್ದೀವಿ. ಈ ಬಾರಿಯ ಥೀಮ್ ಮಿಡ್ವೈವ್ಸ್ ಫಾರ್ ಮದರ್ಸ್. ಅಂತಾರಾಷ್ಟ್ರೀಯ ಮಾನವ ಬಾಹ್ಯಾಕಾಶ ಯಾನ ದಿನ ಅಂತ ನಾವು 12 ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಇಂಗ್ಲೀಷ್ನಲ್ಲಿ ಇಂಟರ್ನ್ಯಾಷನಲ್ ಡೇ ಆಫ್ ಹ್ಯೂಮನ್ ಸ್ಪೇಸ್ ಫ್ಲೈಟ್ ಅಂತ. ಸೊ ಇವತ್ತು ಯಾಕೆ ಆಚರಣೆ ಮಾಡ್ತೀವಿ ಅಂದರೆ, 12 ಯೂರಿ ಗಗಾರಿನ್, ಸೊ ಮೊದಲ ಬಾಹ್ಯಾಕಾಶ ಯಾತ್ರಿ ಅಂತ ಇವ್ರನ್ನ ಕರಿತೀವಿ. ಸೊ ಇವರು ಈ ದಿನ ಬಾಹ್ಯಾಕಾಶಯಾನವನ್ನು ಕೈಗೊಂಡಿದ್ದರು. ಇದರ ನೆನಪಿಗಾಗಿ ಈ ದಿನವನ್ನು ಆಚರಣೆ ಮಾಡ್ತೀವಿ. ಇಸ್ರೇಲ್ನ ಪ್ರಧಾನಿಯಾಗಿ ಬೆಂಜಮಿನ್ ನೆತನ್ಯಾಹು ಅವರು 5 ಅವಧಿಗೆ ಆಯ್ಕೆಯಾಗಿದ್ದಾರೆ. ಇಸ್ರೇಲ್ನ ರಾಜಧಾನಿ ಜೆರುಸಲಂ, ಅದರ ಕರೆನ್ಸಿ ನ್ಯೂ ಶೆಕೆಲ್. ಫೋರ್ಬ್ಸ್ ವರ್ಲ್ಡ್ಸ್ ಬೆಸ್ಟ್ ಬ್ಯಾಂಕ್ ಸರ್ವೆ, ಇದರ ವರದಿಯ ಪ್ರಕಾರ ಭಾರತದ ನಂಬರ್ 1 ಬ್ಯಾಂಕ್ ಯಾವುದಪ್ಪ ಅಂದರೆ HDFC ಬ್ಯಾಂಕ್. ಸೆಕೆಂಡ್ ಪ್ಲೇಸಲ್ಲಿ ICICI, ಥರ್ಡ್ ಪ್ಲೇಸಲ್ಲಿ SBI ಇದೆ. ಸೊ HDFC ಬ್ಯಾಂಕ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಿತ್ಯ ಪುರಿ. ಹೈಟಿ ದೇಶದ ನೂತನ ಪ್ರಧಾನಿಯಾಗಿ ಜೀನ್ ಮೈಕಲ್ ಲ್ಯಾಪಿನ್ ಅವರು ನೇಮಕಗೊಂಡಿದ್ದಾರೆ. ಸೊ ಇವ್ರಕ್ಕಿಂತ ಮುಂಚೆ ಇದ್ದ ಪ್ರೈಮ್ ಮಿನಿಸ್ಟರ್ ಯಾರಪ್ಪ ಅಂದರೆ ಜೀನ್ ಹೆನ್ರಿ ಸೇಂಟ್ ಅಂತ. ಹೈಟಿಯ ರಾಜಧಾನಿ ಫೋರ್ಟ್ ಔ ಪ್ರಿನ್ಸ್, ಅದರ ಕರೆನ್ಸಿ ಹೈಟಿಯನ್ ಗೌರ್ಡೆ. ಇತ್ತೀಚೆಗೆ ರಷ್ಯಾದ ಅತ್ಯುನ್ನತ ಗೌರವವಾದ ಆರ್ಡರ್ ಆಫ್ ಸೇಂಟ್ ಆ್ಯಂಡ್ರೂ ದಿ ಅಪೋಸ್ಟೋಲ್, ಸೊ ಇದಕ್ಕೆ ಯಾರನ್ನು ಆಯ್ಕೆ ಮಾಡಲಾಗಿದೆ? ಉತ್ತರ, ನರೇಂದ್ರ ಮೋದಿ. ಯಾವ ಅಂತಾರಾಷ್ಟ್ರೀಯ ಸಂಸ್ಥೆ ಇತ್ತೀಚೆಗೆ 2019 ವಿಶ್ವ ಜನಸಂಖ್ಯಾ ವರದಿಯನ್ನು ಪ್ರಕಟಿಸಿದೆ? ಸೊ 2019 ವಿಶ್ವ ಜನಸಂಖ್ಯಾ ವರದಿಯನ್ನು UNFPA ಈ ಸಂಸ್ಥೆ ಪ್ರಕಟಪಡಿಸಿದೆ. ಸೊ ಇದರ ಲಾಂಗ್ ಫಾರ್ಮ್ ಏನಂದರೆ ಯುನೈಟೆಡ್ ನೇಷನ್ಸ್ ಪಾಪ್ಯುಲೇಷನ್ ಫಂಡ್ ಅಂತ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವು ನಡೆದಿದ್ದು ಯಾವಾಗ? ಸೊ 1919 ಪಂಜಾಬ್ನ ಅಮೃತಸರದಲ್ಲಿ ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದಿತ್ತು. ಇದಕ್ಕೆ ಕಾರಣಕರ್ತ ಯಾರಪ್ಪ ಅಂದರೆ ಬ್ರಿಟಿಷ್ ಬ್ರಿಗೇಡಿಯರಾದ ಜನರಲ್ ರೆಜಿನಾಲ್ಡ್ ಡಯರ್. ಸೊ ಇದು ನಡೆಯೋಕ್ಕೆ ಕಾರಣ ಏನಪ್ಪ ಅಂದರೆ
ಸೊ ಎರಡು ರಾಜಕೀಯ ನಾಯಕರಾದ ಸತ್ಯಪಾಲ್ ಕಿಚ್ಲು ಮತ್ತು ಸೈಫುದ್ದೀನ್ ಕಿಚ್ಲು, ಸೊ ಇವರನ್ನು ಅರೆಸ್ಟ್ ಮಾಡಲಾಗಿರುತ್ತೆ ಬ್ರಿಟಿಷ್ ಸರ್ಕಾರ. ಸೊ ಅದನ್ನು ವಿರೋಧಿಸೋಕೆ ಸೊ ಅನೇಕ ಜನರು ಪಂಜಾಬ್ನ ಅಮೃತಸರದ ಗಾರ್ಡನ್ ಒಂದರಲ್ಲಿ ಸಾವಿರಾರು ಜನರಲ್ಲಿ ಸೇರಿರ್ತಾರೆ. ಸೊ ಆವಾಗ ಈ ಜನರಲ್ ರೆಜಿನಾಲ್ಡ್ ಡಯರ್ ಏನು ಮಾಡ್ತಾನೆ ಅಂದರೆ ಅವ್ರ ಮೇಲೆ ಗುಂಡು ಹಾರಿಸೋಕ್ಕೆ ಆದೇಶವನ್ನು ನೀಡ್ತಾನೆ. ಬ್ರಿಟಿಷ್ ವರದಿಯ ಪ್ರಕಾರ ಅಲ್ಲಿ ಸತ್ತಿದ್ದು 379 ಜನ ಮಾತ್ರ ಅಂತ ಹೇಳಿದ್ದಾರೆ. ಬಟ್ ಆ್ಯಕ್ಚುಲಾಗಿ ಅಲ್ಲಿ 1000 ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ. ಸೊ ಇತ್ತೀಚೆಗೆ ನಿರ್ಭಯ್, ಸೊ ಇದೊಂದು ಲಾಂಗ್ ರೇಂಜ್ ಸಬ್ ಸೋನಿಕ್ ಕ್ರೂಸ್ ಕ್ಷಿಪಣಿ ಆಗಿದೆ. ಸೊ ಇದನ್ನು ಒಡಿಶಾದಲ್ಲಿ ಯಶಸ್ವಿಯಾಗಿ ಪರೀಕ್ಷಿಸಲಾಗಿದೆ. ಸೊ ಇದು 1000 ಕಿಲೋಮೀಟರ್ ಕಾರ್ಯಾಚರಣೆ ವ್ಯಾಪ್ತಿಯನ್ನು ಹೊಂದಿದೆ. ಇದನ್ನು ರೆಡಿ ಮಾಡಿದವರು ಯಾರಂದರೆ DRDO ಅಡಿಯಲ್ಲಿ ಬರುವ ಏರೋನಾಟಿಕಲ್ ಡೆವಲಪ್ಮೆಂಟ್ ಎಸ್ಟಾಬ್ಲಿಷ್ಮೆಂಟ್, ಇದು ಇದನ್ನು ತಯಾರಿಸಿದೆ. ನಿಮ್ಮ ಪ್ರಶ್ನೆ ಯಾವ ಥರ ಕೇಳ್ತಾರಂದರೆ, ಸೊ ಇತ್ತೀಚೆಗೆ ಯಶಸ್ವಿಯಾಗಿ ಪರೀಕ್ಷಿಸಲಾದ ನಿರ್ಭಯ್ ಇದು ಅಂತ ಹೇಳಿ ಡ್ಯಾಶ್ ಅಂತ ಕೊಡ್ತಾರೆ. ಸೊ ಇದು ಒಂದು ಲಾಂಗ್ ರೇಂಜ್ ಸಬ್ ಸೋನಿಕ್ ಕ್ರೂಸ್ ಕ್ಷಿಪಣಿ ಆಗಿದೆ. ಸೊ ಇತ್ತೀಚೆಗೆ ಲೋಕಸಭೆ ಚುನಾವಣೆಯ ಪ್ರಯುಕ್ತ ಹರಿಯಾಣದ ಗುರುಗ್ರಾಮದಲ್ಲಿ ಮತದಾರರ ಪಾರ್ಕ್ ಒಂದನ್ನು ರೆಡಿ ಮಾಡಲಾಗಿತ್ತು. ಸೊ ಹರಿಯಾಣದ ಮುಖ್ಯ ಚುನಾವಣಾಧಿಕಾರಿ ರಾಜೀವ್ ರಂಜನ್. ವರ್ಲ್ಡ್ ಅಲರ್ಜಿ ವೀಕ್ ಅಂತ ನಾವು 7-13 ಈ ಬಾರಿ ಆಚರಣೆ ಮಾಡಿದ್ದೀವಿ. ಈ ಬಾರಿಯ ಥೀಮ್ ದ ಗ್ಲೋಬಲ್ ಪ್ರಾಬ್ಲಮ್ ಆಫ್ ಫುಡ್ ಅಲರ್ಜಿ. 2019 ವರ್ಲ್ಡ್ ಪ್ರೆಸ್ ಫೋಟೋ ಅವಾರ್ಡ್ ಜಾನ್ ಮೂರೆ ಅವರಿಗೆ ದೊರೆತಿದೆ. ಸೊ ಇದನ್ನು ಡಚ್ ಫೌಂಡೇಶನ್ ಅಂದರೆ ನೆದರ್ಲ್ಯಾಂಡ್ ದೇಶದ ಡಚ್ ಫೌಂಡೇಶನ್ ಈ ಸ್ಪರ್ಧೆಯನ್ನು ಪ್ರತಿ ವರ್ಷ ಆಯೋಜನೆ ಮಾಡುತ್ತೆ. ಅದಲ್ಲದೆ 10,000 ಯೂರೋಗಳನ್ನು ಕೂಡ ಪ್ರೈಸ್ ಮನಿಯಾಗಿ ಇದು ಕೊಡುತ್ತೆ. ಸೊ ಈ ವರ್ಲ್ಡ್ ಪ್ರೆಸ್ ಫೋಟೋ ಅವಾರ್ಡನ್ನು ಪಡೆದ ಜಾನ್ ಮೂರೆಯವರ ಚಿತ್ರವನ್ನು ನೀವು ಇದರಲ್ಲಿ ನೋಡ್ಬೋದು. ಒಂದು ಚಿಕ್ಕ ಮಗು ಅಳ್ತಾ ಇದೆ. ಸೊ ಅಮೇರಿಕಾ ಇತ್ತೀಚೆಗೆ ಮೆಕ್ಸಿಕೋದಿಂದ ಬರುವ ವಲಸಿಗರನ್ನು ಯಾವ ಥರ ಟ್ರೀಟ್ ಮಾಡ್ತಾ ಇದೆ ಅಂತ ನಿಮ್ಗೆ ಗೊತ್ತು. ಸೊ ಅಲ್ಲಿ ಗಡಿಯಲ್ಲಿ ಒಬ್ಬ ಮಹಿಳೆಯನ್ನು ಚೆಕ್ ಮಾಡುವ ಸಂದರ್ಭದಲ್ಲಿ ಆಕೆಯ ಮಗು ಈ ಥರ ಅಳ್ತಾ ಇತ್ತು. ಸೊ ಅದು ಎಂಥವರ ಮನವನ್ನು ಕಲುಕುವಂತಿತ್ತು. ಸೊ ಇದಕ್ಕಾಗಿ ಇವರಿಗೆ ಈ ಪ್ರಶಸ್ತಿ ದೊರೆತಿದೆ. ಪ್ರೊಫೆಸರ್ ನಜ್ಮಾ ಅಖ್ತರ್ ಇವರು ಜಮಿಯಾ ಮಿಲಿಯಾ ಇಸ್ಲಾಮಿಯಾದ ಮೊದಲ ಮಹಿಳಾ ಉಪಕುಲಪತಿಯಾಗಿ ನೇಮಕಗೊಂಡಿದ್ದಾರೆ. ಜಮಿಯಾ ಮಿಲಿಯಾ ಇಸ್ಲಾಮಿಯಾ ಇದನ್ನು 1920 ಸ್ಥಾಪನೆ ಮಾಡಲಾಗಿತ್ತು. ಎಲ್ಲಿ ಅಂದರೆ ಅಲಿಗರ್ನಲ್ಲಿ. ಆದರೆ 1988 ಅದನ್ನು ಅಲಿಗರ್ನಿಂದ ಏನು ಮಾಡಲಾಗಿದೆ, ಸಾರಿ 1925 ಅದನ್ನು ಅಲಿಗರ್ನಿಂದ ದೆಹಲಿಗೆ ಶಿಫ್ಟ್ ಮಾಡಲಾಯಿತು. 1988 ಪಾರ್ಲಿಮೆಂಟ್ ಕಾಯ್ದೆಯ ಮೂಲಕ ಅದನ್ನು ವಿಶ್ವವಿದ್ಯಾನಿಲಯವನ್ನಾಗಿ ಕನ್ವರ್ಟ್ ಮಾಡಲಾಯಿತು. IPL ಇತಿಹಾಸದಲ್ಲಿ 100 ಪಂದ್ಯಗಳನ್ನು ಗೆದ್ದ ಮೊದಲ ನಾಯಕ ಯಾರು? ಈ ಸಾಧನೆಯನ್ನು MS ಧೋನಿ ಅವರು ಮಾಡಿದ್ದಾರೆ. ಸೊ ಇವರು ಚೆನ್ನೈ ಸೂಪರ್ ಕಿಂಗ್ ತಂಡದ ಪ್ರಸ್ತುತ ನಾಯಕ ಆಗಿದ್ದಾರೆ. ಸೊ ಅವರು 100ನೇ ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡವನ್ನು ಸೋಲಿಸಿದರು. ಅಬುದಾಬಿ ಇಂಟರ್ನ್ಯಾಷನಲ್ ಬುಕ್ ಫೇರ್, ಸೊ ಇದು ಈ ಕೆಳಗಿನ ಕೆಳಗಿನ ರಾಷ್ಟ್ರಗಳಲ್ಲಿ ಯಾವ ರಾಷ್ಟ್ರಕ್ಕೆ ಆತಿಥೇಯ ಗೌರವ ಸ್ಥಾನವನ್ನು ನೀಡಲಾಗಿದೆ? ಸೊ ಯುನೈಟೆಡ್ ಅರಬ್ ಎಮಿರೇಟ್ಸ್ ದೇಶದ ರಾಜಧಾನಿಯಾದ ಅಬುದಾಬಿಯಲ್ಲಿ ಇಂಟರ್ನ್ಯಾಷನಲ್ ಬುಕ್ ಫೇರ್ ನಡೆಯಲಿದೆ 2019. ಸೊ ಅದಕ್ಕೆ ಭಾರತ ದೇಶವನ್ನು ಅತಿಥಿ ರಾಷ್ಟ್ರವಾಗಿ ಆಹ್ವಾನಿಸಲಾಗಿದೆ. ಪ್ಯಾರಿಸ್ ಮ್ಯಾರಥಾನ್, ಸೊ 43ನೇ ಆವೃತ್ತಿ ಇತ್ತೀಚೆಗೆ ನಡೆಯಿತು. ಅದರ ಪುರುಷರ ವಿಭಾಗದಲ್ಲಿ ಅಬ್ರಾ ಮಿಲಾವ್ ಮತ್ತು ಮಹಿಳೆಯರ ವಿಭಾಗದಲ್ಲಿ ಜೆಲೆಟೆ ಬುರ್ಕಾ ಇವರು ಜಯವನ್ನು ಗಳಿಸಿದ್ದಾರೆ. ಸೊ ಇವರಿಬ್ಬರೂ ಕೂಡ ಇಥಿಯೋಪಿಯಾ ದೇಶದವರಾಗಿದ್ದಾರೆ. ಪಶ್ಚಿಮ ಬಂಗಾಳದ 2 ಯೋಜನೆಗಳಿಗೆ ವಿಶ್ವಸಂಸ್ಥೆ ಪ್ರಶಸ್ತಿ ದೊರೆತಿದೆ. ಆ 2 ಯೋಜನೆಗಳು ಯಾವಪ್ಪ ಅಂದರೆ, ಒಂದು ಉತ್ಕರ್ಷ್ ಬಾಂಗ್ಲಾ, ಇದು ಯುವಕರಲ್ಲಿ ಕೌಶಲ್ಯ ಅಭಿವೃದ್ಧಿಯನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. ಇನ್ನೊಂದು ಯೋಜನೆ ಸಬೂಜ್ ಸಾಥಿ ಅಂತ. ಸೊ ಇದರ ಮುಖ್ಯ ಉದ್ದೇಶ ಏನಂದರೆ, 9-12 ತರಗತಿಯ ವಿದ್ಯಾರ್ಥಿಗಳಿಗೆ ಬೈಸಿಕಲನ್ನು ವಿತರಣೆ ಮಾಡುವ ಉದ್ದೇಶವನ್ನು ಇದು ಹೊಂದಿದೆ. ಜರ್ಮನಿಯ ಕಲೋನ್ನಲ್ಲಿ ನಡೆದ ಬಾಕ್ಸಿಂಗ್ ವಿಶ್ವಕಪ್ನಲ್ಲಿ 54 kg ವಿಭಾಗದಲ್ಲಿ ಮೀನಾ ಕುಮಾರಿ ಮೈಸಮ್, ಸೊ ಇವರು ಮಣಿಪುರ ರಾಜ್ಯದವರು, ಇವರು ಚಿನ್ನದ ಪದಕವನ್ನು ಗೆದ್ದಿದ್ದಾರೆ. ಇನ್ನು ಸಾಕ್ಷಿ, ಸೊ ಇವರು 57 kg ವಿಭಾಗದಲ್ಲಿ ಬೆಳ್ಳಿಯನ್ನು ಗೆದ್ದಿದ್ದಾರೆ. ಇನ್ನು ಪಿಂಕಿ ರಾಣಿ, ಇವರು 51 kg ವಿಭಾಗದಲ್ಲಿ ಕಂಚಿನ ಪದಕವನ್ನು ಗೆದ್ದಿದ್ದಾರೆ. ಸೊ ಒಟ್ಟು 5 ಪದಕಗಳನ್ನು ಭಾರತ ಈ ಬಾಕ್ಸಿಂಗ್ ವಿಶ್ವಕಪ್ನಲ್ಲಿ ಪಡೆಯಿತು.
ಸೊ ನಿಮಗೆ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದಾನೆ ಅಂದರೆ, ಬಾಕ್ಸಿಂಗ್ಗೆ ಸಂಬಂಧಪಟ್ಟ ಆಟಗಾರರು ಯಾರಂತ ಕೇಳ್ತಾ ಇರ್ತಾರೆ, ಮೀನಾ ಕುಮಾರ್ ಮೈಸಮ್, ಸಾಕ್ಷಿ, ಪಿಂಕಿ ರಾಣಿ. ಸೊ ಇವರು ಪ್ರಮುಖ ಆಟಗಾರರು. WHO ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ವಿಶ್ವ ಆರೋಗ್ಯ ಸಂಸ್ಥೆಯ 15 ಅತ್ಯಂತ ಕಲುಷಿತ ನಗರಗಳ ಪಟ್ಟಿಯಲ್ಲಿ ಭಾರತದ ಯಾವ ನಗರವು ಮೊದಲ ಸ್ಥಾನ ಪಡೆದಿದೆ? ಸೊ ಇದಕ್ಕೆ ಉತ್ತರ ಪ್ರದೇಶದ ಕಾನ್ಪುರ್ ಮೊದಲನೇ ಸ್ಥಾನವನ್ನು ಪಡೆದಿದೆ. ಎರಡನೇ ಸ್ಥಾನದಲ್ಲಿ ಹರಿಯಾಣದ ಫರೀದಾಬಾದ್, ಮೂರನೇ ಸ್ಥಾನದಲ್ಲಿ ಉತ್ತರ ಪ್ರದೇಶದ ವಾರಣಾಸಿ ಇದೆ. 2019 ನ್ಯೂಜಿಲೆಂಡ್ ಪ್ರಧಾನಮಂತ್ರಿಯ ಸರ್ ಎಡ್ಮಂಡ್ ಹಿಲ್ರಿ ಫೆಲೋಶಿಪ್ಗೆ ಯಾವ ಭಾರತೀಯ ಕ್ರೀಡಾಪಟು ಆಯ್ಕೆ ಆಗಿದ್ದಾರೆ? ಸೊ ಈ ಫೆಲೋಶಿಪ್ಗೆ ದೀಪಾ ಮಲ್ಲಿಕ್ ಅವರು ಆಯ್ಕೆ ಆಗಿದ್ದಾರೆ. ಸೊ ಇವರು ಶಾರ್ಟ್ ಪುಟ್ ಆಟಕ್ಕೆ ಅಂದರೆ ಗುಂಡು ಎಸೆತ ಆಟಕ್ಕೆ ಸಂಬಂಧಪಟ್ಟಿದ್ದಾರೆ. 2016 ರಿಯೋ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಬೆಳ್ಳಿಯ ಪದಕವನ್ನು ಇವರು ಪಡೆದಿದ್ದರು. ಸೊ ನ್ಯೂಜಿಲೆಂಡ್ನ ಪ್ರಸ್ತುತ ಪ್ರಧಾನಮಂತ್ರಿ ಜೆಸಿಂಡಾ ಅಲ್ಡೆರ್ನ್. ವಿಶ್ವದ ಮೊದಲ ಕೃತಕ ಬುದ್ಧಿಮತ್ತೆ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್, ಇದಕ್ಕೆ ಸಂಬಂಧಪಟ್ಟಂತಹ ಮೊದಲ ಶೃಂಗಸಭೆ ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿ ನಡೆಯಲಿದೆ. ಎಲ್ಲಿ ಅಂದರೆ ದುಬೈ ವರ್ಲ್ಡ್ ಟ್ರೇಡ್ ಸೆಂಟರ್ನಲ್ಲಿ. ಯುನೈಟೆಡ್ ಅರಬ್ ಎಮಿರೇಟ್ಸ್ನ ರಾಜಧಾನಿ ಅಬುಧಾಬಿ, ಅದರ ಕರೆನ್ಸಿ ಯುನೈಟೆಡ್ ಅರಬ್ ಎಮಿರೇಟ್ಸ್ ದಿಹರಾಮ್. ಸೊ 2019 ಸಿಂಗಾಪುರ್ ಓಪನ್ನಲ್ಲಿ ಫೈನಲ್ ಪಂದ್ಯದಲ್ಲಿ ಪುರುಷರ ಸಿಂಗಲ್ಸ್ನಲ್ಲಿ ಕೆಂಟೋ ಮೊಮೊಟೋ, ಸೊ ಇವರು ಜಪಾನ್ ದೇಶದವರು, ಇವರು ಫೈನಲ್ ಪಂದ್ಯದಲ್ಲಿ ಜಯವನ್ನು ಗಳಿಸಿದರು. ಇನ್ನು ಮಹಿಳಾ ಸಿಂಗಲ್ಸ್ನಲ್ಲಿ ತೈಪೆಯ ತೈ ಜೂ ಯಿಂಗ್, ಸೊ ಇವರು ಚೀನಾ ದೇಶದವರು, ಸೊ ಇವರು ಪ್ರಶಸ್ತಿಯನ್ನು ಗಳಿಸಿದರು. ಸೊ ನಿಮಗೆ ಸಿಂಪಲ್ಲಾಗಿ ಸಿಂಗಾಪುರ್ ಓಪನ್ 2019 ಪುರುಷರ ಸಿಂಗಲ್ಸ್ನಲ್ಲಿ ಜಯ ಗಳಿಸಿದವರು ಯಾರು ಅಂತ ಕೇಳ್ತಾರೆ, ಕೆಂಟೋ ಮೊಮೊಟೋ. ಬಾಹ್ಯಾಕಾಶ ವಿಜ್ಞಾನಿಯಾದ SK ಶಿವಕುಮಾರ್ ಅವರು ಇತ್ತೀಚೆಗೆ ನಿಧನವನ್ನು ಹೊಂದಿದ್ದಾರೆ. ಸೊ ಇವರಿಗೆ 66 ವರ್ಷ ವಯಸ್ಸಾಗಿತ್ತು. ಇವರು ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್ ಸ್ಯಾಟಲೈಟ್ ಸೆಂಟರ್ ಏನಿದೆ ಅದರ ಮಾಜಿ ನಿರ್ದೇಶಕರು ಕೂಡ ಆಗಿದ್ದರು. ಸೊ ಚಂದ್ರಯಾನ 1 ಏನಿದೆ ಅದರ ಟೆಲಿಮೆಟ್ರಿ ವಿಧಾನವನ್ನು ಅಭಿವೃದ್ಧಿಪಡಿಸುವಲ್ಲಿ ಇವರು ಮಹತ್ವದ ಪಾತ್ರವನ್ನು ವಹಿಸಿದ್ದರು, SK ಶಿವಕುಮಾರ್. ಸೊ ಇವರು ನಮ್ಮ ಕರ್ನಾಟಕದವರು. ಚೀನಾ ಜಗತ್ತಿನ ಮೊದಲ ಸಶಸ್ತ್ರ ಡ್ರೋನನ್ನು ತಯಾರಿಸಿದೆ. ಸೊ ಅದಕ್ಕೆ ಮರೈನ್ ಲಿಜಾರ್ಡ್ ಅಂತ ಹೆಸರನ್ನು ಕೂಡ ಇಟ್ಟಿದೆ. ಸೊ ಈ ಡ್ರೋನ್ನ ಕಾರ್ಯಾಚರಣೆ ವ್ಯಾಪ್ತಿ ಎಷ್ಟಪ್ಪ ಅಂದರೆ 1700 ಕಿಲೋಮೀಟರ್. ಸೊ ಇದನ್ನು ಉಪಗ್ರಹಗಳ ಸಹಾಯದಿಂದ ರಿಮೋಟ್ ಕಂಟ್ರೋಲ್ ಮೂಲಕ ಕೂಡ ನಿಯಂತ್ರಿಸಬಹುದಾಗಿದೆ. ಯಾವ ರಾಜ್ಯದ ಜನರು ಇತ್ತೀಚೆಗೆ ವಿಶು, ಸೊ ಇದನ್ನು ತಮ್ಮ ಹೊಸ ವರ್ಷವಾಗಿ ಆಚರಿಸುತ್ತಾರೆ? ಸೊ ವಿಶು ಎನ್ನುವುದು ಒಂದು ಆಚರಣೆ. ಸೊ ಇದನ್ನು ಕೇರಳದಲ್ಲಿ ತಮ್ಮ ಹೊಸ ವರ್ಷವನ್ನಾಗಿ ಆಚರಣೆ ಮಾಡ್ತಾರೆ. ಪ್ಯಾಲೆಸ್ತೈನ್ ದೇಶದ ಹೊಸ ಪ್ರಧಾನಮಂತ್ರಿಯಾಗಿ ಯಾರು ಪ್ರಮಾಣ ವಚನ ಸ್ವೀಕರಿಸಿದರು? ಸೊ ಪ್ಯಾಲೆಸ್ತೈನ್ನ ಹೊಸ ಪ್ರಧಾನಿಯಾಗಿ ಮೊಹಮ್ಮದ್ ಸ್ತ್ಯಾಹೇ ಅವರು ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಪ್ಯಾಲೆಸ್ತೈನ್ನ ಪ್ರಸ್ತುತ ಅಧ್ಯಕ್ಷರು ಮೊಹಮ್ಮದ್ ಅಬ್ಬಾಸ್. ಇತ್ತೀಚೆಗೆ ನಿಧನರಾದ ಪ್ರದೀಪ್ ಚೌಬೆ, ಇವರು ಯಾವ ಕ್ಷೇತ್ರದಲ್ಲಿ ಹೆಸರುವಾಸಿಯಾದ ವ್ಯಕ್ತಿಯಾಗಿದ್ದರು? ಸೊ ಇವರು ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಿಸಿದ ವ್ಯಕ್ತಿಯಾಗಿದ್ದರು. ಸೊ ಇವರು ಹಿಂದಿ ಪೋಯೆಟ್ ಆಗಿದ್ದರು. 2019 ಡಚ್ ಅಂತಾರಾಷ್ಟ್ರೀಯ ಬ್ಯಾಡ್ಮಿಂಟನ್ ಪ್ರಶಸ್ತಿಯನ್ನು ಯಾವ ಭಾರತೀಯ ಕ್ರೀಡಾಪಟು ಗೆದ್ದಿದ್ದಾರೆ? ಸೊ ಇದಕ್ಕೆ ಉತ್ತರ ಹರ್ಷಲ್ ಡ್ಯಾನಿ. ಸೊ ಇದು ನೆದರ್ಲ್ಯಾಂಡ್ ರಾಜಧಾನಿಯಾದ ಹೇಗ್ನಲ್ಲಿ ನಡೆದಿತ್ತು. ಮಹಿಳಾ ಸುರಕ್ಷತಾ ಅಪ್ಲಿಕೇಶನ್ ಆದ ಮೈ ಸರ್ಕಲನ್ನು ಯಾವ ಟೆಲಿಕಾಂ ಕಂಪನಿ ಪ್ರಾರಂಭಿಸಿದೆ? ಸೊ ಇದನ್ನು ಭಾರತೀ ಏರ್ಟೆಲ್ ಪ್ರಾರಂಭಿಸಿದೆ. ವಿಶ್ವ ಪರಂಪರೆಯ ದಿನ ಅಂದರೆ ವರ್ಲ್ಡ್ ಹೆರಿಟೇಜ್ ಡೇ ಅಂತ ನಾವು 18 ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಸೊ ಇದನ್ನು 1982 ಐಕೋಮೋಸ್ ಅಂದರೆ ಇಂಟರ್ನ್ಯಾಷನಲ್ ಕೌನ್ಸಿಲ್ ಆನ್ ಮಾನ್ಯುಮೆಂಟ್ಸ್ ಆ್ಯಂಡ್ ಸೈಟ್ಸ್ ಘೋಷಣೆ ಮಾಡಿತು. 2019 ಥೀಮ್ ಏನಾಗಿತ್ತಪ್ಪ ಅಂದರೆ ರೂರಲ್ ಲ್ಯಾಂಡ್ಸ್ಕೇಪ್ಸ್. ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್. ಅದೇ ಥರ ವಿಶ್ವ ಹಿಮೋಫಿಲಿಯ ದಿನ ಅಂತ ನಾವು 17 ಆಚರಣೆ ಮಾಡ್ತೀವಿ. ಓಕೆ, ಸೊ ವಿಶ್ವ ಹಿಮೋಫಿಲಿಯ ದಿನವನ್ನು ನಾವು 1989 ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ನೋಟ್ರೆಡೇಮ್ ಇತ್ತೀಚೆಗೆ ಸುದ್ದಿಯಲ್ಲಿದೆ, ಅದು ಯಾವ ದೇಶದಲ್ಲಿದೆ? ನೋಟ್ರೆಡೇಮ್ ಎನ್ನುವುದು ಇತ್ತೀಚೆಗೆ ಫ್ರಾನ್ಸ್ನ ಪ್ಯಾರಿಸ್ನಲ್ಲಿರುವ ಒಂದು ಚರ್ಚ್ ಆಗಿದೆ. ಸೊ ಇದು ಇತ್ತೀಚೆಗೆ ಅದರ ಮೇಲ್ಭಾಗ ಬೆಂಕಿಗೆ ಆಹುತಿಯಾಗಿತ್ತು. ಸೊ ನೋಟ್ರೆಡೇಮ್ ಚರ್ಚನ್ನು 1991 ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಯಲ್ಲಿ ಸೇರಿಸಲಾಗಿತ್ತು. ಸ್ತನ ಮತ್ತು ಅಂಡಾಶಯದ ಕ್ಯಾನ್ಸರನ್ನು ಪತ್ತೆ ಮಾಡಲು ಯಾವ IIT ಹೊಸ ವಿಧಾನವನ್ನು ಕಂಡುಕೊಂಡಿದೆ? IIT ರೂರ್ಕಿ, ಸೊ ಇದು ಉತ್ತರಾಖಂಡದಲ್ಲಿ ಕಂಡುಬರುತ್ತೆ, ಇದು ಈ ವಿಧಾನವನ್ನು ಕಂಡುಕೊಂಡಿದೆ. ಯಾವ ದೇಶ ತನ್ನ ಮೊದಲ ಉಪಗ್ರಹ ರಾವಣ 1
ಸೊ ಇದನ್ನು ಬಾಹ್ಯಾಕಾಶಕ್ಕೆ ಉಡಾವಣೆ ಮಾಡಿದೆ. ಸೊ ರಾವಣ ಒನ್, ಸೊ ನೀವು ಇದನ್ನು ಹೆಸರಿನ ಮೇಲೆಯೇ ಗುರುತಿಸ್ಬೋದು, ಇದು ಶ್ರೀಲಂಕಾದ ಮೊದಲ ಉಪಗ್ರಹ ಆಗಿದೆ. ಸೊ ಇದರ ಜೊತೆ ನೇಪಾಳದ ಮೊದಲ ಉಪಗ್ರಹವಾದ ನೇಪಾಳಿ ಸ್ಯಾಟ್ 1 ಅನ್ನು ಕೂಡ ಉಡಾವಣೆ ಮಾಡಲಾಯಿತು. ಎಲ್ಲಿಂದಪ್ಪ ಅಂದರೆ ಅಮೇರಿಕಾದ ವರ್ಜಿನಿಯಾದಿಂದ ಇವೆರಡನ್ನು ಉಡಾವಣೆ ಮಾಡಲಾಗಿದೆ. ಸೊ ಇದಕ್ಕೆ ಸಹಾಯ ಮಾಡಿದ ಯೋಜನೆ ಯಾವುದಪ್ಪ ಅಂದರೆ ಬರ್ಡ್ಸ್ ಪ್ರಾಜೆಕ್ಟ್ ಅಂತ. ಸೊ ಇದನ್ನು ಪ್ರಸ್ತುತಪಡಿಸುವ ಸಂಸ್ಥೆ ಯಾವುದಪ್ಪ ಅಂದರೆ ಕ್ಯೂಶು ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ, ಇದು ಜಪಾನ್ನಲ್ಲಿದೆ. ಯಾವ ದೇಶ ತಮ್ಮ ಮೊದಲ ಉಪಗ್ರಹವನ್ನು ತಯಾರು ಮಾಡೋಕ್ಕೆ ಆಸಕ್ತಿಯನ್ನು ತೋರಿಸ್ತವೆ ಅಂಥವರಿಗೆ ಈ ಬರ್ಡ್ಸ್ ಪ್ರಾಜೆಕ್ಟ್ ಅಡಿ ಧನ ಸಹಾಯವನ್ನು ಮತ್ತು ತಂತ್ರಜ್ಞಾನ ಸಹಾಯವನ್ನು ಈ ಜಪಾನ್ನ ಈ ಇನ್ಸ್ಟಿಟ್ಯೂಟ್ ನೀಡುತ್ತೆ. ಅಪರೂಪದ ಕಾಕಪು ಗಿಳಿಗಳು ಇತ್ತೀಚೆಗೆ ಸುದ್ದಿಯಲ್ಲಿವೆ, ಅವು ಯಾವ ದೇಶದಲ್ಲಿ ಕಂಡುಬರುತ್ತೆ? ಸೊ ಕಾಕಪು ಗಿಳಿಗಳು IUCN ರೆಡ್ ಲಿಸ್ಟ್ನ ಪ್ರಕಾರ ಕ್ರಿಟಿಕಲಿ ಎಂಡೇಂಜರ್ಡ್ ಅಂತ ಗುರುತಿಸಲ್ಪಟ್ಟಿವೆ. ಸೊ ಇವು ನ್ಯೂಜಿಲ್ಯಾಂಡ್ ದೇಶದಲ್ಲಿ ಕಂಡುಬರುವ ಅಪರೂಪದ ಗಿಳಿಗಳಾಗಿವೆ. ಇವು ಯಾಕೆ ಸುದ್ದಿಯಲ್ಲಿವೆ ಅಂದರೆ ಇತ್ತೀಚೆಗೆ ಇವು ಅತಿ ವೇಗವಾಗಿ ತಮ್ಮ ಸಂತಾನವೃದ್ಧಿಯನ್ನು ಮಾಡಿಕೊಂಡಿವೆ. ಸೌರವ್ಯೂಹದ ಯಾವ ಉಪಗ್ರಹದಲ್ಲಿ ದ್ರವ ಮೀಥೇನನ್ನು ಇತ್ತೀಚೆಗೆ ಪತ್ತೆ ಹಚ್ಚಲಾಗಿದೆ? ಸೌರವ್ಯೂಹದ ಶನಿಗ್ರಹದ ಉಪಗ್ರಹವಾದ ಟೈಟಾನಲ್ಲಿ ದ್ರವ ಮೀಥೇನನ್ನು ಪತ್ತೆ ಹಚ್ಚಲಾಗಿದೆ. ಅದನ್ನು ಪತ್ತೆ ಹಚ್ಚಿದ ಬಾಹ್ಯಾಕಾಶ ನೌಕೆ ಯಾವುದಪ್ಪ ಅಂದರೆ ಕ್ಯಾಸಿನಿ. ಇದನ್ನು ಶನಿಗ್ರಹದ ಅಧ್ಯಯನಕ್ಕೆಂದೇ ನಾಸಾದವರು ಉಡಾವಣೆ ಮಾಡಿದರು. 2019 ವಿಶ್ವ ಪರಂಪರೆಯ ದಿನದ ಥೀಮ್ ಏನು? ಸೊ ಇದಕ್ಕೆ ಉತ್ತರ ರೂರಲ್ ಲ್ಯಾಂಡ್ಸ್ಕೇಪ್ಸ್, ಈ ಹಿಂದೆ ಹೇಳಿದ್ದೀನಿ. ಸೊ ಭಾರತ ಒಟ್ಟು 36 ವಿಶ್ವ ಪಾರಂಪರಿಕ ತಾಣಗಳನ್ನು ಹೊಂದಿವೆ. ಇತ್ತೀಚೆಗೆ ಸುದ್ದಿಯಲ್ಲಿರುವ ಲರ್ನಿಂಗ್ ಕಾಯಿನ್, ಸೊ ಇದನ್ನು ಯಾವ ಅಂತಾರಾಷ್ಟ್ರೀಯ ಸಂಸ್ಥೆಯಿಂದ ಪ್ರಾರಂಭಿಸಲಾಗಿದೆ? ಲರ್ನಿಂಗ್ ಕಾಯಿನ್, ಸೊ ಇದೊಂದು ಬ್ಲಾಕ್ ಚೇನ್ಡ್ ಬೇಸ್ಡ್ ಕಾಯಿನ್ ಆಗಿದ್ದು, ಸೊ ಇದನ್ನು IMF ಮತ್ತು ವರ್ಲ್ಡ್ ಬ್ಯಾಂಕ್ ನಡುವೆ ಸೊ ಇದನ್ನು ಬಳಸ್ಬೋದಾಗಿದೆ. ಸೊ ಇದನ್ನು IMF ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಮತ್ತು ವರ್ಲ್ಡ್ ಬ್ಯಾಂಕ್ ಜಂಟಿಯಾಗಿ ಈ ಕಾಯಿನನ್ನು ಪ್ರಾರಂಭಿಸಿವೆ. ಯಾವ ಬಾಹ್ಯಾಕಾಶ ಸಂಸ್ಥೆಯ ನೌಕೆ ತನ್ನ ಮೊದಲ ಭೂಮಿ ಗಾತ್ರದ HD 21749C ಎಂಬ ಗ್ರಹವನ್ನು ಪತ್ತೆ ಹಚ್ಚಿದೆ? ಸೊ ಇತ್ತೀಚೆಗೆ ನಾಸಾದ ಟ್ರಾನ್ಸಿಟಿಂಗ್ ಎಕ್ಸೋಪ್ಲಾನೆಟ್ ಸರ್ವೆ ಸ್ಯಾಟಲೈಟ್ ಅಂದರೆ ಟೆಸ್ ಅಂತ ಶಾರ್ಟ್ ಆಗಿ ಕರಿತೀವಿ, ಸೊ ಇದನ್ನು ನಾಸಾದಿಂದ ಉಡಾವಣೆ ಮಾಡಲಾಗಿತ್ತು. ಸೊ ಇದು ಭೂಮಿ ಗಾತ್ರದ ಗ್ರಹವೊಂದನ್ನು ಪತ್ತೆ ಹಚ್ಚಿದೆ, ಅದಕ್ಕೆ ಹೆಸರನ್ನು ಕೂಡ ಇಡಲಾಗಿದೆ HD 21749C ಅಂತ. ಇನ್ನು ಸೌದಿ ಅರೇಬಿಯಾದಲ್ಲಿ 2020 G20 ಶೃಂಗಸಭೆ ನಡೆಯಲಿದೆ ಅಂತ ಘೋಷಣೆಯನ್ನು ಮಾಡಲಾಗಿದೆ. ಸೊ 2019 G20 ಶೃಂಗಸಭೆ ಜಪಾನಿನ ಒಸಾಕದಲ್ಲಿ ನಡೆಯಲಿದೆ, ಜಪಾನಿನ ರಾಜಧಾನಿ ಟೋಕಿಯೋ. ಇನ್ನು ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕ 2019 ವರದಿಯ ಪ್ರಕಾರ ಮೊದಲ ಸ್ಥಾನದಲ್ಲಿ ನಾರ್ವೆ ಇದೆ, ಎರಡನೇ ಸ್ಥಾನದಲ್ಲಿ ಫಿನ್ಲ್ಯಾಂಡ್, ಇನ್ನು ಕೊನೆಯ ಎರಡು ಸ್ಥಾನಗಳಲ್ಲಿ ಉತ್ತರ ಕೊರಿಯಾ ಮತ್ತು ತುರ್ಕ್ಮೆನಿಸ್ತಾನ್ ಇದೆ, ಅಂದರೆ ಅತ್ಯಂತ ಕೊನೆಯ ಸ್ಥಾನದಲ್ಲಿ ತುರ್ಕ್ಮೆನಿಸ್ತಾನ್ ದೇಶ ಇದೆ. ಭಾರತದ ಸ್ಥಾನ ಅತ್ಯಂತ ಕಳಪೆಯಾಗಿದೆ, ಅದು ಕೂಡ 140ನೇ ಸ್ಥಾನದಲ್ಲಿ ಇದೆ. ಈ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕವನ್ನು ಬಿಡುಗಡೆಗೊಳಿಸುವ ಸಂಸ್ಥೆ ಯಾವುದಪ್ಪ ಅಂದರೆ ರಿಪೋರ್ಟರ್ಸ್ ವಿಥೌಟ್ ಬಾರ್ಡರ್ಸ್ ಎನ್ನುವ ಸಂಸ್ಥೆ ಇದನ್ನು ಬಿಡುಗಡೆಗೊಳಿಸುತ್ತೆ. ಇದು ಪ್ಯಾರಿಸ್ನಲ್ಲಿದೆ. ಇತ್ತೀಚೆಗೆ ನಿಧನರಾದ ಜೆರ್ರಿ ಕ್ಯಾಬ್, ಅವರು ಯಾವ ಬಾಹ್ಯಾಕಾಶ ಸಂಸ್ಥೆಯ ಮೊದಲ ಸ್ತ್ರೀ ಗಗನಯಾತ್ರಿ ಅಭ್ಯರ್ಥಿಯಾಗಿದ್ದರು? ಸೊ ಇವರು ನಾಸಾದ ಮೊದಲ ಸ್ತ್ರೀ ಗಗನಯಾತ್ರಿ ಅಭ್ಯರ್ಥಿಯಾಗಿದ್ದರು. ಸೊ ಮೊದಲ ಸ್ತ್ರೀ ಗಗನಯಾತ್ರಿ ಅಲ್ಲ, ಜಸ್ಟ್ ಅಭ್ಯರ್ಥಿಯಾಗಿದ್ದರು. ಅಂದರೆ ಗಗನಯಾನಕ್ಕೆ ಹೋಗುವ ಮುನ್ನ ಅವರಿಗೆ ಟ್ರೈನಿಂಗನ್ನು ಕೊಡ್ತಾರೆ. ಸೊ ಅಂತಹ ಟ್ರೈನಿಂಗನ್ನು ಕಂಪ್ಲೀಟ್ ಮಾಡಿದ ಮೊದಲ ಸ್ತ್ರೀ ಇವರಾಗಿದ್ದಾರೆ, ಜೆರ್ರಿ ಕ್ಯಾಬ್. ಕ್ರಿಸ್ಟಿನಾ ಕೋಚ್ ಅವರು ಸುದೀರ್ಘವಾದ ಬಾಹ್ಯಾಕಾಶ ಹಾರಾಟ ಮಾಡಿ ಹೊಸ ದಾಖಲೆಯನ್ನು ನಿರ್ಮಿಸಲಿದ್ದಾರೆ, ಇನ್ನೂ ನಿರ್ಮಿಸಿಲ್ಲ. ಅವರು ಯಾವ ಬಾಹ್ಯಾಕಾಶ ಸಂಸ್ಥೆಯ ಗಗನಯಾತ್ರಿ ಆಗಿದ್ದಾರೆ? ಕ್ರಿಸ್ಟಿನಾ ಕೋಚ್ ಅವರು ನಾಸಾದ ಗಗನಯಾತ್ರಿಯಾಗಿದ್ದಾರೆ. ಸೊ ಇವರು ಒಟ್ಟು 328 ದಿನಗಳ ಕಾಲ ಬಾಹ್ಯಾಕಾಶ ಯಾನವನ್ನು ಮಾಡಿ ದಾಖಲೆಯನ್ನು ನಿರ್ಮಿಸಲಿದ್ದಾರೆ. ಸೊ ಇದಕ್ಕಿಂತ ಮುಂಚೆ ದಾಖಲೆ ಯಾರ ಹೆಸರಲ್ಲಿತ್ತಂದರೆ ಸೊ ನಾಸಾದ ಗಗನಯಾತ್ರಿಯಾದ ಪಿಗ್ಗಿ ವಿಟ್ಸನ್. ಸೊ ಇವರು ಒಟ್ಟು 788 ದಿನಗಳ ಕಾಲ ಬಾಹ್ಯಾಕಾಶದಲ್ಲಿಯೇ ಕಾಲವನ್ನು ಕಳೆಯುವುದರ ಮೂಲಕ 2016-17 ಇಸ್ವಿಯಲ್ಲಿ ದಾಖಲೆಯನ್ನು ನಿರ್ಮಿಸಿದರು. ಯಾವ ದಿನಾಂಕದಂದು ಭಾರತದಲ್ಲಿ 2019 ರಾಷ್ಟ್ರೀಯ ನಾಗರಿಕ ಸೇವಾ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ, ಅಂದರೆ ನ್ಯಾಷನಲ್ ಸಿವಿಲ್ ಸರ್ವೆಂಟ್ಸ್ ಡೇ ಅಂತ 21 ಏಪ್ರಿಲ್ ಆಚರಣೆ ಮಾಡ್ತೀವಿ.
ಈ ಕೆಳಗಿನ ಯಾವ ಬ್ಯಾಂಕು ಎನ್ ಆರ್ ಐಗಳಿಗೆ ಅಂದರೆ ನಾನ್ ರೀಜನಲ್ ಇಂಡಿಯನ್ಸ್ ಅಂದರೆ ಅನಿವಾಸಿ ಭಾರತೀಯರಿಗೆ ಪೇಪರ್ಲೆಸ್ ಅಕೌಂಟ್ ತೆರೆಯುವ ಸೌಲಭ್ಯವನ್ನು ಪ್ರಾರಂಭಿಸಿದೆ. ಇತ್ತೀಚೆಗೆ ಇಂಥ ಸೌಲಭ್ಯವನ್ನು IDBI ಬ್ಯಾಂಕ್ ಪ್ರಾರಂಭಿಸಿದೆ, ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಬ್ಯಾಂಕ್ ಆಫ್ ಇಂಡಿಯಾ. ಸೊ ಇದು ಎಲ್ಲ ದೇಶದ ಅನಿವಾಸಿ ಭಾರತೀಯರಿಗೆಲ್ಲ ಫೈನಾನ್ಷಿಯಲ್ ಆ್ಯಕ್ಷನ್ ಟಾಸ್ಕ್ ಫೋರ್ಸ್. ಸೊ ಈ ಸಂಸ್ಥೆಯ ಮೆಂಬರ್ಸ್ ಕಂಟ್ರಿ ಯಾವಿದ್ದಾವೆ ಆ ಕಂಟ್ರಿಗೆ ಮಾತ್ರ, ಅಂಥ ದೇಶಗಳಿಗೆ ಮಾತ್ರ ಈ ಸೌಲಭ್ಯ ಇದೆ. ಸೊ ಫೈನಾನ್ಷಿಯಲ್ ಆ್ಯಕ್ಷನ್ ಟಾಸ್ಕ್ ಫೋರ್ಸ್ನ ಅಡಿಯಲ್ಲಿ ಒಟ್ಟು 38 ಸದಸ್ಯ ರಾಷ್ಟ್ರಗಳು ಇವೆ. ದಕ್ಷಿಣ ಆಫ್ರಿಕಾಕ್ಕೆ ಭಾರತದ ಹೊಸ ಹೈಕಮಿಷನರ್ ಆಗಿ ಯಾರು ನೇಮಕಗೊಂಡಿದ್ದಾರೆ? ಉತ್ತರ, ಜೈದೀಪ್ ಸರ್ಕಾರ್. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡಕ್ಕೆ ಸಂಬಂಧಿಸಿದ ಕವನವಾದ ಕೂನಿ ವೈಸಾಖಿಯನ್ನು ಬರೆದವರು ಯಾರು? ಸೊ ಇದು ಇತ್ತೀಚೆಗೆ ಭಾರೀ ವಿವಾದದಲ್ಲಿತ್ತು. ಕೂನಿ ವೈಸಾಖಿಯನ್ನು ಇಂಗ್ಲೀಷ್ ಭಾಷೆಗೆ ಇತ್ತೀಚೆಗೆ ಟ್ರಾನ್ಸ್ಲೇಟ್ ಕೂಡ ಮಾಡಲಾಗಿದೆ. ಸೊ ಅದನ್ನು ಬರೆದವರು ನಾನಕ್ ಸಿಂಗ್. ಯಾವ ದಿನಾಂಕದಂದು 2019 ವರ್ಲ್ಡ್ ಲಿವರ್ ಡೇಯನ್ನು ಇತ್ತೀಚೆಗೆ ಆಚರಿಸಲಾಗುತ್ತದೆ? ವರ್ಲ್ಡ್ ಲಿವರ್ ಡೇಯನ್ನು ಪ್ರತಿ ವರ್ಷ 19 April ಆಚರಣೆ ಮಾಡಲಾಗುತ್ತೆ. ಭಾರತ ಮತ್ತು ಯಾವ ದೇಶದ ನಡುವೆ ವರುಣ 2019 ಯುದ್ಧ ಅಭ್ಯಾಸ ನಡೆಯುತ್ತದೆ? ಸೊ ಭಾರತ ಮತ್ತು ಫ್ರಾನ್ಸ್ನ ನಡುವೆ ಈ ಯುದ್ಧ ಅಭ್ಯಾಸ ನಡೆಯಲಿದೆ. ಈ ಬಾರಿ ಇದು ಗೋವಾದ ಕಡಲ ತೀರದಲ್ಲಿ ನಡೆಯಲಿದೆ. ಸೊ ಇದೊಂದು ನೌಕಾ ಅಭ್ಯಾಸ ಆಗಿದೆ, ಇದು ಮೋಸ್ಟ್ ಇಂಪಾರ್ಟೆಂಟ್. ವಿಶ್ವ ಪುಸ್ತಕ ದಿನ ಅಂತ ನಾವು ಪ್ರತಿ ವರ್ಷ 23 April ಆಚರಣೆ ಮಾಡ್ತೀವಿ. ಮೊದಲ ಬಾರಿಗೆ ಇದನ್ನು ಆಚರಣೆ ಮಾಡಿದ್ದಾವಾಗಂದರೆ 1995 ಯುನೆಸ್ಕೋದಿಂದ. ಸೊ ಈ ಬಾರಿ ವರ್ಲ್ಡ್ ಬುಕ್ ಕ್ಯಾಪಿಟಲ್ ಅಂತ ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಶಾರ್ಜಾ ನಗರವನ್ನು ಘೋಷಣೆ ಮಾಡಲಾಗಿದೆ. ಸೊ ಪ್ರತಿ ವರ್ಷವೂ ಕೂಡ ವರ್ಲ್ಡ್ ಬುಕ್ ಕ್ಯಾಪಿಟಲ್ ಅಂತ ಒಂದೊಂದು ನಗರವನ್ನು ಘೋಷಣೆ ಮಾಡಲಾಗುತ್ತೆ. ಟ್ವಿಟರ್ ಇಂಡಿಯಾ ವಿಭಾಗದ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಮನೀಶ್ ಮಹೇಶ್ವರಿ ಅವರು ನೇಮಕಗೊಂಡಿದ್ದಾರೆ. ಏಷ್ಯನ್ ಟೀ ಅಲಯನ್ಸನ್ನು ಇತ್ತೀಚೆಗೆ ಚೀನಾದ ಗಿಜೌ ನಗರದಲ್ಲಿ ಪ್ರಾರಂಭಿಸಲಾಗಿದೆ. ಸೊ ಈ ಟೀಗೆ ಸಂಬಂಧಪಟ್ಟಂತಹ ವ್ಯಾಪಾರವನ್ನು ಅಭಿವೃದ್ಧಿಗೊಳಿಸುವ ನಿಟ್ಟಿನಲ್ಲಿ ಈ ಏಷ್ಯನ್ ಟೀ ಅಲಯನ್ಸನ್ನು ಒಟ್ಟು 5 ರಾಷ್ಟ್ರದ ಟೀಗೆ ಸಂಬಂಧಪಟ್ಟಂತಹ ಸಂಘಗಳು ಸೇರಿಕೊಂಡು ಇವುಗಳನ್ನು ರಚನೆ ಮಾಡಿವೆ. ಸೊ ನಮ್ಮ ದೇಶದಿಂದ ಭಾಗವಹಿಸಿದ ಟೀ ಸಂಘ ಯಾವುದಪ್ಪ ಅಂದರೆ ಇಂಡಿಯನ್ ಟೀ ಅಸೋಸಿಯೇಷನ್. ಓಕೆ, 5 ರಾಷ್ಟ್ರಗಳು ಯಾವಪ್ಪ ಅಂದರೆ ಇಂಡಿಯಾ, ಚೀನಾ, ಇಂಡೋನೇಷ್ಯಾ, ಶ್ರೀಲಂಕಾ, ಜಪಾನ್. ಓಕೆ, ಮೋಸ್ಟ್ ಇಂಪಾರ್ಟೆಂಟ್ ಕ್ವೆಶನ್. ವಾರ್ಷಿಕವಾಗಿ 1,00,000 crore ಆದಾಯ ಗಳಿಸಿದ ಮೊದಲ ಭಾರತೀಯ ಕಂಪನಿಯಾಗಿ ರಿಲಯನ್ಸ್ ಲಿಮಿಟೆಡ್ ಹೊರಹೊಮ್ಮಿದೆ. INS ಇಂಪಾಲ್ ಇತ್ತೀಚೆಗೆ ಸುದ್ದಿಯಲ್ಲಿದೆ. ಸೊ ಇದು ಒಂದು ನಿರ್ದೇಶಿತ ಕ್ಷಿಪಣಿ ವಿಧ್ವಂಸಕ ನೌಕೆ ಆಗಿದೆ. ಸೊ ಇತ್ತೀಚೆಗೆ ಇದನ್ನು ನೌಕಾಪಡೆಯ ಮುಖ್ಯಸ್ಥರಾದ ಸುನಿಲ್ ಲಾಂಬಾ ಇವರು ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಲಿಮಿಟೆಡ್, ಸೊ ಮುಂಬೈನಿಂದ ಇದನ್ನು ಅನಾವರಣಗೊಳಿಸಲಾಯಿತು. ಸೊ ನೌಕಾಪಡೆಯ ಮುಂದಿನ ಮುಖ್ಯಸ್ಥರಾಗಿ ಕರಮ್ವೀರ್ ಸಿಂಗ್ ಅವರನ್ನು ನೇಮಕಗೊಳಿಸಲಾಗಿದೆ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಕ್ವೆಶನ್, ಯಾಕೆಂದರೆ ಸುನಿಲ್ ಲಾಂಬಾ ಅವರ ಅಧಿಕಾರಾವಧಿ ಇನ್ನು ಕೆಲವೇ ದಿನಗಳಲ್ಲಿ ಕೊನೆಗೊಳ್ಳಲಿದೆ. ವಿಶ್ವ ಭೂದಿನ ಅಂದರೆ ವರ್ಲ್ಡ್ ಅರ್ತ್ ಡೇ ಅಂತ ನಾವು 22 April ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಮೊದಲ ಬಾರಿಗೆ ಇದನ್ನು ಆಚರಣೆ ಮಾಡಿದ್ದಾವಾಗಂದರೆ 1970. ಈ ಬಾರಿಯ ಥೀಮ್ ಪ್ರೊಟೆಕ್ಟ್ ಅವರ್ ಸ್ಪೀಸಸ್, ಅಂದರೆ ನಮ್ಮ ಪ್ರಭೇದಗಳನ್ನು ರಕ್ಷಿಸಿ ಅಂತ. ಶ್ರೇಷ್ಠ ಬಂಗಾಳಿ ಜನಪದ ಗಾಯಕರಾದ ಅಮರ್ ಪೌಲ್ ಇತ್ತೀಚೆಗೆ ತಮ್ಮ 97 ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. ಇತ್ತೀಚೆಗೆ ನಿಧನರಾದ ಅಮರ್ ಪೌಲ್ ಇವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ ಅಂತ ಕೇಳ್ಬೋದು, ಗಾಯನ ಕ್ಷೇತ್ರ ಅಥವಾ ಸಂಗೀತ ಕ್ಷೇತ್ರ ಅಂತಲೂ ಕೂಡ ಹೇಳ್ಬೋದು. 2019 ಸಂತೋಷ್ ಟ್ರೋಫಿಯನ್ನು ಯಾವ ಫುಟ್ಬಾಲ್ ತಂಡವು ಗೆದ್ದಿದೆ? ಸೊ ಅನೇಕ ಬಾರಿ ಪ್ರಶ್ನೆಯನ್ನು ಕೇಳಲಾಗಿದೆ, ಸಂತೋಷ್ ಟ್ರೋಫಿ ಇದು ಯಾವ ಕ್ರೀಡೆಗೆ ಸಂಬಂಧಿಸಿದೆ ಅಂತ. ಇದು ಫುಟ್ಬಾಲ್ ಆಟಕ್ಕೆ ಸಂಬಂಧಿಸಿದೆ. ಸೊ 2019 ಸಂತೋಷ್ ಟ್ರೋಫಿಯನ್ನು ಸರ್ವಿಸಸ್ ಎನ್ನುವ ತಂಡ ಗೆದ್ದಿದೆ. ಓಕೆ, ಸರ್ವಿಸಸ್ ತಂಡ ಫೈನಲ್ನಲ್ಲಿ ಪಂಜಾಬ್ ತಂಡವನ್ನು ಸೋಲಿಸಿತು. ಸರ್ವಿಸಸ್ ತಂಡ ಅಂದರೆ ಏನೋ ಅಲ್ಲ, ಸೊ ಇದು ಇಂಡಿಯನ್ ಡಿಫೆನ್ಸ್ ಸರ್ವಿಸಸ್ ಏನಿದೆ ಅದನ್ನು ಪ್ರತಿನಿಧಿಸುವಂಥ ಒಂದು ತಂಡ ಆಗಿದೆ. ಉಕ್ರೇನ್ನ 2019 ಅಧ್ಯಕ್ಷೀಯ ಚುನಾವಣೆಯಲ್ಲಿ ಯಾರು ಗೆದ್ದಿದ್ದಾರೆ? ಸೊ ಉಕ್ರೇನ್ನ ಇತಿಹಾಸದಲ್ಲಿ ಕಾಮಿಡಿಯನ್ ಒಬ್ಬರು ಅಧ್ಯಕ್ಷೀಯ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಸೊ ಅವ್ರ ಹೆಸರೇನಪ್ಪ ಅಂದರೆ ವೊಲೋಡಿಮಿರ್ ಜೆಲೆನೆಸ್ಕಿ ಅಂತ. ನೌಕಾ ಕಮಾಂಡರ್ಸ್ ಕಾನ್ಫರೆನ್ಸ್ 2019 ಇದು ಯಾವ ನಗರದಲ್ಲಿ ನಡೆಯುತ್ತದೆ?
2019ರ ನೌಕಾ ಕಮಾಂಡರ್ಸ್ ಕಾನ್ಫರೆನ್ಸ್, ಸೊ ಇದು ಮೊದಲ ಆವೃತ್ತಿಯಾಗಿದೆ. ಸೊ ಇದು ಇತ್ತೀಚೆಗೆ ನವದೆಹಲಿಯಲ್ಲಿ ನಡೆಯಿತು. ಸೊ ಈ ಪುಲ್ವಾಮಾ ಅಟ್ಯಾಕ್ ಏನಾಗಿತ್ತು, ಆ ತರಹದ ದಾಳಿಗಳನ್ನು ಯಾವ ಥರ ನಿಭಾಯಿಸೋದು ಅನ್ನೋದನ್ನು ಡಿಸ್ಕಸ್ ಇಲ್ಲಿ ಪ್ರಮುಖವಾಗಿ ಮಾಡಲಾಯಿತು. ಇತ್ತೀಚೆಗೆ ರಾಷ್ಟ್ರೀಯ ಕೃತಕ ಬುದ್ಧಿಮತ್ತೆಯ ಕಾರ್ಯತಂತ್ರ 2031 ಅನ್ನು ಅಳವಡಿಸಿಕೊಂಡ ರಾಷ್ಟ್ರ ಯಾವುದು? ಸೊ ಈ ಕೃತಕ ಬುದ್ಧಿಮತ್ತೆ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಸಂಬಂಧಪಟ್ಟಂತೆ ತಾನು ನಾಯಕ ಸ್ಥಾನದಲ್ಲಿ ಇರಬೇಕು ಅಂತ UAE ಯುನೈಟೆಡ್ ಅರಬ್ ಎಮಿರೇಟ್ಸ್ ದೇಶ ಇತ್ತೀಚೆಗೆ ಈ ಕಾರ್ಯತಂತ್ರವನ್ನು ಅಳವಡಿಸಿಕೊಂಡಿದೆ. 2019ರ ಬೀಜಿಂಗ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಯಾವ ಭಾರತೀಯ ಚಲನಚಿತ್ರ ಅತ್ಯುತ್ತಮ ಛಾಯಾಗ್ರಹಣ ಪ್ರಶಸ್ತಿಯನ್ನು ಗೆದ್ದಿದೆ? ಸೊ ಬೀಜಿಂಗ್ ಇದು ಚೀನಾದ ರಾಜಧಾನಿಯಾಗಿದೆ. ಸೊ ಇಲ್ಲಿ ಮಲಯಾಳಂ ಫಿಲ್ಮಾದ ಭಯಾನಕಂ ಅತ್ಯುತ್ತಮ ಛಾಯಾಗ್ರಹಣ ಪ್ರಶಸ್ತಿಯನ್ನು ಪಡೆದಿದೆ. ಈ ಭಯಾನಕಂ ಚಿತ್ರದ ನಿರ್ದೇಶಕರು ಜಯರಾಜ್. ಸೊ ಇದು 65ನೇ ರಾಷ್ಟ್ರೀಯ ಚಲನಚಿತ್ರ ಅವಾರ್ಡಲ್ಲೂ ಕೂಡ ಅತ್ಯುತ್ತಮ ಛಾಯಾಗ್ರಹಣ ಪ್ರಶಸ್ತಿಯನ್ನು ಪಡೆದಿತ್ತು. ಎಕ್ಸ್ಪೋರ್ಟ್ ಪ್ರಮೋಷನ್ ಕೌನ್ಸಿಲ್ ಫಾರ್ ಹ್ಯಾಂಡಿಕ್ರಾಫ್ಟ್ ಇದರ ಹೊಸ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ? ಉತ್ತರ, ರವೀಂದ್ರ ಕುಮಾರ್ ವಾಸಿ. 20ನೇ ಶತಮಾನದ ವಿಶ್ವದ ಪ್ರಮುಖ ಕೈಗಾರಿಕಾ ಅಪಘಾತಗಳಲ್ಲಿ 1984ರಲ್ಲಿ ನಡೆದ ಭೂಪಾಲ್ ಅನಿಲ ದುರಂತವು ಪ್ರಮುಖವಾದುದು ಎಂದು ವಿಶ್ವಸಂಸ್ಥೆಯ ಯಾವ ಏಜೆನ್ಸಿ ಪಟ್ಟಿ ಮಾಡಿದೆ? ಸೊ ಇತ್ತೀಚೆಗೆ ILO ಅಂದರೆ ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್. ಸೊ 20ನೇ ಶತಮಾನದಲ್ಲಿ ನಡೆದಂತಹ ಪ್ರಮುಖ ಕೈಗಾರಿಕಾ ಅಪಘಾತಗಳಲ್ಲಿ ಭೂಪಾಲ್ ಅನಿಲ ದುರಂತವೂ ಕೂಡ ಪ್ರಮುಖವಾದುದು ಅಂತ ಇದನ್ನು ಪಟ್ಟಿ ಮಾಡಿದೆ. ಸೊ ಇದರ ಜೊತೆಗೆ 1986ರಲ್ಲಿ ನಡೆದ ಚೆರ್ನೋಬೈಲ್ ದುರಂತ, ಸೊ ಇದು ಉಕ್ರೇನ್ ದೇಶದಲ್ಲಿದೆ, ಮತ್ತು 2011ರಲ್ಲಿ ನಡೆದ ಫುಕುಶಿಮಾ ದುರಂತ, ಸೊ ಇದು ಜಪಾನ್ನಲ್ಲಿ ನಡೆದಿತ್ತು. ಇವು ಕೂಡ ಈ ಲಿಸ್ಟಲ್ಲಿ ಇವೆ. 2019ರ ಏಷ್ಯನ್ ಕುಸ್ತಿ ಚಾಂಪಿಯನ್ಶಿಪ್ನಲ್ಲಿ ಭಾರತಕ್ಕೆ ಮೊದಲ ಚಿನ್ನವನ್ನು ತಂದುಕೊಟ್ಟ ಕ್ರೀಡಾಪಟು ಯಾರು? ಏಷ್ಯನ್ ಕುಸ್ತಿ ಚಾಂಪಿಯನ್ಶಿಪ್, ಸೊ ಇದು ಚೀನಾದ ಕ್ಸಿಯಾನ್ನಲ್ಲಿ ನಡೀತಾ ಇತ್ತು. ಸೊ ಅದರಲ್ಲಿ ಮೊದಲ ಚಿನ್ನದ ಪದಕವನ್ನು ಬಜರಂಗ್ ಪುನಿಯಾ ಅವರು ಭಾರತಕ್ಕೆ ತಂದುಕೊಟ್ಟಿದ್ದಾರೆ. 65 kg ವಿಭಾಗದಲ್ಲಿ ಅವರು ಈ ಸಾಧನೆಯನ್ನು ಮಾಡಿದ್ದಾರೆ. ಇನ್ನು ಭಾರತದ ಇತರ ಆಟಗಾರರಾದ ಪರ್ವಿನ್ ರಾಣಾ, ಇವರು 79 kg ವಿಭಾಗದಲ್ಲಿ ಬೆಳ್ಳಿ ಪದಕವನ್ನು ಗೆದ್ದರು. ಇನ್ನು ಸತ್ಯವರ್ತ್ ಕದಿಯಾನ್, ಇವರು 97 kg ವಿಭಾಗದಲ್ಲಿ ಕಂಚಿನ ಪದಕವನ್ನು ಗೆದ್ದರು. ಯಾವ ದಿನಾಂಕದಂದು ವಿಶ್ವಸಂಸ್ಥೆಯ ಇಂಗ್ಲಿಷ್ ಭಾಷಾ ದಿನವನ್ನು ಇತ್ತೀಚೆಗೆ ಆಚರಿಸಲಾಯಿತು? ಸೊ ವಿಶ್ವಸಂಸ್ಥೆಯ ಇಂಗ್ಲಿಷ್ ಭಾಷಾ ದಿನ ಅಂತ ನಾವು 23ರಂದು ಆಚರಣೆ ಮಾಡ್ತೀವಿ. ಸೊ ಇದೇ ದಿನವನ್ನು ವಿಶ್ವ ಪುಸ್ತಕ ದಿನ ಅಂತ ಕೂಡ ಆಚರಣೆ ಮಾಡ್ತೀವಿ. ಇದು ಶೇಕ್ಸ್ಪಿಯರ್ ಅವರ ಜನ್ಮದಿನ ಕೂಡ ಹೌದು. ಸೊ ವಿಶ್ವಸಂಸ್ಥೆಯ 6 ಅಧಿಕೃತ ಭಾಷೆಗಳು ಯಾವಪ್ಪ ಅಂದರೆ ಅರೇಬಿಕ್, ಚೀನೀಸ್, ಇಂಗ್ಲೀಷ್, ಫ್ರೆಂಚ್, ರಷ್ಯನ್, ಸ್ಪ್ಯಾನಿಷ್. ನಮ್ಮ ದೇಶದ ಹಿಂದಿ ವಿಶ್ವಸಂಸ್ಥೆಯ ಅಧಿಕೃತ ಭಾಷೆಗಳಲ್ಲಿ ಇಲ್ಲ. ದೋಹಾದಲ್ಲಿ ನಡೆದ 2019ರ ಏಷ್ಯನ್ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ನಲ್ಲಿ ಭಾರತದ ಯಾವ ಕ್ರೀಡಾಪಟು ಭಾರತದ ಮೊದಲ ಚಿನ್ನವನ್ನು ಗೆದ್ದಿದ್ದಾರೆ? ಸೊ 2019ರ ಏಷ್ಯನ್ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ ಎಲ್ಲಿ ನಡೆಯಿತು ಅಂತ ಕೂಡ ಕೇಳ್ಬೋದು. ಕತಾರ್ನ ರಾಜಧಾನಿಯಾದ ದೋಹಾದಲ್ಲಿ ಮೊದಲ ಚಿನ್ನವನ್ನು ಗೋಮತಿ ಮಾರಿಮುಥು ಅವರು ಭಾರತಕ್ಕೆ ತಂದುಕೊಟ್ಟಿದ್ದಾರೆ. ಅವರು ಮಹಿಳೆಯರ 800 ಮೀಟರ್ ಓಟದಲ್ಲಿ ಈ ಸಾಧನೆಯನ್ನು ಮಾಡಿದ್ದಾರೆ. ಇನ್ನು ತೇಜೇಂದ್ರ ಪಾಲ್, ಸೊ ಇವರು ಶಾರ್ಟ್ ಪುಟ್ ಅಂದರೆ ಗುಂಡು ಎಸೆತಕ್ಕೆ ಸಂಬಂಧಪಟ್ಟಿದ್ದಾರೆ, ಇವರು ಚಿನ್ನದ ಪದಕವನ್ನು ಗೆದ್ದಿದ್ದಾರೆ. ಇನ್ನು ಶಿವಪಾಲ್ ಸಿಂಗ್, ಇವರು ಜಾವೆಲಿನ್ ಥ್ರೋ ಏನಿದೆ ಆ ಆಟಕ್ಕೆ ಸಂಬಂಧಪಟ್ಟಿದ್ದಾರೆ, ಇವರು ಬೆಳ್ಳಿ ಪದಕವನ್ನು ಗೆದ್ದಿದ್ದಾರೆ. ವಿಶ್ವದ ಮೊದಲ ಸುಧಾರಿತ ಮಲೇರಿಯಾ ಲಸಿಕೆಯಾದ RTS,S ಸೊ ಇದರ ಪ್ರಾರಂಭಿಕ ಪರೀಕ್ಷೆಯನ್ನು ಯಾವ ಆಫ್ರಿಕನ್ ದೇಶವು ಪ್ರಾರಂಭಿಸಿದೆ? ಸೊ RTS,S ಸೊ ಇದನ್ನು ಮಾಸ್ಕಿರಿಕ್ಸ್ ಅಂತ ಕೂಡ ಕರೀತಾರೆ, ಮೋಸ್ಟ್ ಇಂಪಾರ್ಟೆಂಟ್. ಸೊ ಇದೊಂದು ವಿಶ್ವದ ಮೊದಲ ಸುಧಾರಿತ ಮಲೇರಿಯಾ ಲಸಿಕೆ ಆಗಿದೆ. ಸೊ ಇದನ್ನು ಮಲಾವಿ ದೇಶದಲ್ಲಿ ಪ್ರಾರಂಭಿಕ ಪರೀಕ್ಷೆಯನ್ನು ಮಾಡಲಾಗಿದೆ. ಸೊ ಇದು ಮಲಾವಿ ಅನ್ನೋದು ಆಫ್ರಿಕಾ ಖಂಡದಲ್ಲಿ ಕಂಡುಬರುವಂಥ ಒಂದು ರಾಷ್ಟ್ರ ಆಗಿದೆ. ಸೊ ಇದನ್ನು 2 ವರ್ಷ ಒಳಗಿನ ಮಕ್ಕಳಿಗೆ ನೀಡಲಾಗುತ್ತೆ. ಈ ಮಲಾವಿ ದೇಶ ಮುಗಿದ ಮೇಲೆ ಆಫ್ರಿಕಾದ ಘಾನಾ ಮತ್ತು ಕೆನ್ಯಾ ದೇಶದ ಮಕ್ಕಳಿಗೂ ಕೂಡ ಈ ಲಸಿಕೆಯನ್ನು ನೀಡೋಕ್ಕೆ ನಿರ್ಧರಿಸಲಾಗಿದೆ. ಸೊ ಇದನ್ನು ಆಯೋಜನೆ ಮಾಡಿದ ಸಂಸ್ಥೆ ಯಾವುದಪ್ಪ ಅಂದರೆ WHO, ವಿಶ್ವ ಆರೋಗ್ಯ ಸಂಸ್ಥೆ.
ಇದರ ಕೇಂದ್ರ ಕಚೇರಿ ಸ್ವಿಟ್ಜರ್ಲೆಂಡಿನ ಜಿನೇವಾದಲ್ಲಿದೆ. 2019 ರಾಷ್ಟ್ರೀಯ ಪಂಚಾಯತ್ ರಾಜ್ ದಿವಸ್ ಅಂತ ನಾವು ಪ್ರತಿ ವರ್ಷ ಏಪ್ರಿಲ್ 24ರಂದು ಆಚರಣೆ ಮಾಡ್ತೀವಿ. ಯಾಕಪ್ಪ ಅಂದರೆ ಈ ಪಂಚಾಯತ್ ಸಿಸ್ಟಮ್ ಏನಿದೆ, ಸೊ ಅದನ್ನು ಜಾರಿಗೊಳಿಸಲಾಗಿತ್ತು 1993. ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಭಾರತದಲ್ಲಿ ಸಂವಿಧಾನಾತ್ಮಕವಾಗಿ ಜಾರಿಗೊಳಿಸಲಾಗಿತ್ತು, ಇದು ಮೋಸ್ಟ್ ಇಂಪಾರ್ಟೆಂಟ್. ಓಕೆ, 2019 ಕ್ಯಾನ್ಸರ್ ಸನ್ನದ್ಧತೆ ಸೂಚ್ಯಂಕದಲ್ಲಿ ಭಾರತದ ಸ್ಥಾನಮಾನವೇನು? ಕ್ಯಾನ್ಸರ್ ಸನ್ನದ್ಧತೆ ಸೂಚ್ಯಂಕದಲ್ಲಿ ಭಾರತ 19ನೇ ಸ್ಥಾನದಲ್ಲಿದೆ. ಒಟ್ಟು 28 ರಾಷ್ಟ್ರಗಳಲ್ಲಿ ಅಧ್ಯಯನ ಮಾಡಲಾಗಿತ್ತು. ಸೊ ಇದನ್ನು ಪ್ರಕಟಪಡಿಸಿದ ಸಂಸ್ಥೆ ಯಾವುದಪ್ಪ ಅಂದರೆ ಎಕನಾಮಿಸ್ಟ್ ಇಂಟೆಲಿಜೆನ್ಸ್ ಯುನಿಟ್ ಅಂತ. ಸೊ ಈ ಪಟ್ಟಿಯಲ್ಲಿ ಆಸ್ಟ್ರೇಲಿಯಾ ಪ್ರಥಮ ಸ್ಥಾನದಲ್ಲಿದೆ, ನೆದರ್ಲ್ಯಾಂಡ್ ಮತ್ತು ಜರ್ಮನಿ 2 ಮತ್ತು 3ನೇ ಸ್ಥಾನದಲ್ಲಿದೆ. ಹೋಪ್ ಪ್ರೋಪ್ ಯೋಜನೆಯು ಕೆಲವೊಮ್ಮೆ ಸುದ್ದಿಗಳಲ್ಲಿ ಕಂಡುಬರುತ್ತದೆ, ಅದು ಈ ಕೆಳಗಿನ ಯಾವ ರಾಷ್ಟ್ರಕ್ಕೆ ಸಂಬಂಧಿಸಿದೆ? ಹೋಪ್ ಪ್ರೋಪ್ ಎನ್ನುವುದು ಇದು UAE ಯುನೈಟೆಡ್ ಅರಬ್ ಎಮಿರೇಟ್ಸ್ ದೇಶದ ಒಂದು ಮಹತ್ವಾಕಾಂಕ್ಷಿ ಮಂಗಳ ಅಧ್ಯಯನಕ್ಕೆಂದು ಉಡಾವಣೆಗೊಳಿಸಲಿರುವ ಒಂದು ಯೋಜನೆ ಆಗಿದೆ. ಸೊ ಇನ್ನೂ ಉಡಾವಣೆಗೊಳಿಸಿಲ್ಲ. ಸೊ ಇದು ಈಗ 85% ಕಂಪ್ಲೀಟ್ ಆಗಿದೆ ಅದರ ಕನ್ಸ್ಟ್ರಕ್ಷನ್. ಸೊ ಇದನ್ನು ಜುಲೈ 2020 ವೇಳೆಗೆ ಉಡಾವಣೆ ಮಾಡಲಾಗುವುದು ಅಂತ ಹೇಳಲಾಗ್ತಿದೆ. ಸೊ ಇದು ಮಂಗಳ ಗ್ರಹದ ಅಧ್ಯಯನಕ್ಕೆಂದು ಯುನೈಟೆಡ್ ಅರಬ್ ಎಮಿರೇಟ್ಸ್ ದೇಶ ಹಮ್ಮಿಕೊಂಡಿರುವ ಒಂದು ಯೋಜನೆ ಅಂತ ಹೇಳ್ಬೋದು. ಇರಾನ್ ಮತ್ತು ಯಾವ ದೇಶವು ಜಂಟಿ ಬಾರ್ಡರ್ ರಿಯಾಕ್ಷನ್ ಫೋರ್ಸ್ ಅಂದರೆ ಜಾಯಿಂಟ್ ಬಾರ್ಡರ್ ರಿಯಾಕ್ಷನ್ ಫೋರ್ಸನ್ನು ಸ್ಥಾಪಿಸಲು ನಿರ್ಧರಿಸಿವೆ? ಸೊ ಇತ್ತೀಚೆಗೆ ಇರಾನ್ ಮತ್ತು ಪಾಕಿಸ್ತಾನ್ ಈ ನಿರ್ಧಾರವನ್ನು ಕೈಗೊಂಡಿವೆ. ಇದರ ಮುಖ್ಯ ಉದ್ದೇಶ ಈ ಗಡಿ ಭಾಗಗಳಲ್ಲಿ ವಲಸೆಯನ್ನು ಮತ್ತು ಉಗ್ರರ ಕಾರ್ಯಗಳನ್ನು ತಡೆಗಟ್ಟುವುದು ಇದರ ಮುಖ್ಯ ಉದ್ದೇಶ ಆಗಿದೆ. ವಿಶ್ವದ ಅತಿ ಎತ್ತರದ 131 ಅಡಿ ಒಳಾಂಗಣ ಜಲಪಾತವನ್ನು ಯಾವ ದೇಶದಲ್ಲಿ ತೆರೆಯಲ್ಪಟ್ಟಿದೆ? ಸೊ ಇದು ಒಳಾಂಗಣ ಜಲಪಾತ. ಸೊ ಇದನ್ನು ಇತ್ತೀಚೆಗೆ ಸಿಂಗಾಪುರ್ ದೇಶದಲ್ಲಿ ಸಾರ್ವಜನಿಕರಿಗೆ ತೆರೆಯಲ್ಪಟ್ಟಿದೆ. ಸೊ ನೀವು ಯೂಟ್ಯೂಬಲ್ಲಿ ಇದರ ವೀಡಿಯೋನ ನೋಡ್ಬೋದು. ಸೊ ಯೂಟ್ಯೂಬಲ್ಲಿ ಹೋಗಿ ಜಸ್ಟ್ ಸರ್ಚ್ ಕೊಡಿ 131 ಫೀಟ್ ಇಂಡೋರ್ ಫಾಲ್ಸ್ ಇನ್ ಸಿಂಗಾಪುರ್ ಅಂತ ಸರ್ಚ್ ಕೊಡಿ. ಸೊ ನೀವು ಅದನ್ನು ನೋಡ್ಬೋದು. ಸಿಂಗಾಪುರದ ಚಾಂಗಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಈ ಜಲಪಾತವನ್ನು ರೆಡಿ ಮಾಡಲಾಗಿದೆ. ವಿಶ್ವ ಮಲೇರಿಯಾ ದಿನ ಅಂತ ಏಪ್ರಿಲ್ 5ರಂದು ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಈ ಬಾರಿಯ ಥೀಮ್ ಜೀರೋ ಮಲೇರಿಯಾ ಸ್ಟಾರ್ಟ್ಸ್ ವಿತ್ ಮೀ. ದಲ್ಬೀರ್ ಸಿಂಗ್ ಸುಹಾಗ್ ಸೊ ಇವರು ಸಿಶೆಲ್ಸ್ ದೇಶಕ್ಕೆ ಭಾರತದ ಹೈಕಮಿಷನರ್ ಆಗಿ ನೇಮಕ ಆಗಿದ್ದಾರೆ. ವಿಶ್ವ ಬೌದ್ಧಿಕ ಆಸ್ತಿ ದಿನ ಅಂತ ನಾವು ಏಪ್ರಿಲ್ 26ರಂದು ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ವರ್ಲ್ಡ್ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಡೇ ಅಂತ ನಾವು ಇಂಗ್ಲೀಷ್ನಲ್ಲಿ ಹೇಳ್ಬೋದು. ಸೊ ಈ ಬಾರಿಯ ಥೀಮ್ ರೀಚ್ ಗೋಲ್ಡ್ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಆ್ಯಂಡ್ ಸ್ಪೋರ್ಟ್ಸ್. ಇಂಡೋನೇಷ್ಯಾದಲ್ಲಿ 2 ಹೊಸ ಪಕ್ಷಿ ಪ್ರಭೇದಗಳನ್ನು ಪತ್ತೆ ಮಾಡಲಾಗಿದೆ. ಸೊ ಅವಕ್ಕೆ ಅವೆರಡೂ ಸೇಮ್ ಕಾಣ್ತವೆ, ಇಲ್ಲಿ ಚಿತ್ರದಲ್ಲಿ ನೀವು ನೋಡ್ಬೋದು. ಸೊ ಎರಡಕ್ಕೂ ಕೂಡ ಬಿಳಿ ಕಣ್ಣಿವೆ. ಓಕೆ, ಸೊ ಈ ಬಿಳಿ ಕಣ್ಣಿನ ಮೂಲಕ ಆ ಹೆಸರುಗಳನ್ನು ನಾವು ಗುರುತಿಸ್ಬೋದು. ಸೊ ವಕಾಟೋಬಿ ವೈಟ್ ಆಯ್ ಅಂತ ಒಂದು ಪಕ್ಷಿಗೆ, ಇನ್ನೊಂದು ಪಕ್ಷಿಗೆ ವಾಂಗಿ ವಾಂಗಿ ವೈಟ್ ಆಯ್ ಅಂತ ಹೆಸರಿಸಲಾಗಿದೆ. ಯಾವ ಸಮಿತಿಯ ಶಿಫಾರಸಿನ ಪ್ರಕಾರ RBI ನ್ಯಾಷನಲ್ ಹೌಸಿಂಗ್ ಬ್ಯಾಂಕ್ ಮತ್ತು ನಬಾರ್ಡ್ಗಳಲ್ಲಿನ ತನ್ನ ಸಂಪೂರ್ಣ ಪಾಲನ್ನು ಕೇಂದ್ರ ಸರ್ಕಾರಕ್ಕೆ ಮಾರಾಟ ಮಾಡಿದೆ? ಓಕೆ, ಸೊ ನಬಾರ್ಡ್ ನ್ಯಾಷನಲ್ ಬ್ಯಾಂಕ್ ಫಾರ್ ಅಗ್ರಿಕಲ್ಚರಲ್ ಆ್ಯಂಡ್ ರೂರಲ್ ಡೆವಲಪ್ಮೆಂಟ್. ಸೊ ಇದನ್ನು 1981ರ ನಬಾರ್ಡ್ ಆ್ಯಕ್ಟ್ ಪ್ರಕಾರ 1982ರಲ್ಲಿ ಸ್ಥಾಪನೆ ಮಾಡಲಾಗಿತ್ತು. ಓಕೆ, ಇನ್ನು ನ್ಯಾಷನಲ್ ಹೌಸಿಂಗ್ ಬ್ಯಾಂಕ್, ಇದನ್ನು ನ್ಯಾಷನಲ್ ಹೌಸಿಂಗ್ ಬ್ಯಾಂಕ್ ಆ್ಯಕ್ಟ್ 1987ರ ಪ್ರಕಾರ 1988ರಲ್ಲಿ ಸ್ಥಾಪನೆ ಮಾಡಲಾಗಿತ್ತು. ಓಕೆ, ಸೊ RBI ಈ ಎರಡು ಸಂಸ್ಥೆಗಳಲ್ಲಿನ ತನ್ನ ಪಾಲನ್ನು ಕೇಂದ್ರ ಸರ್ಕಾರಕ್ಕೆ ಇತ್ತೀಚೆಗೆ ಒಟ್ಟು 1450 ಮತ್ತು 20 ಕೋಟಿಗೆ ಕ್ರಮವಾಗಿ ಮಾರಾಟ ಮಾಡಿದೆ. ಅಂದರೆ 1450 ಕೋಟಿ ರೂಪಾಯಿಗಳನ್ನು ಇಸ್ಕೊಂಡು ನ್ಯಾಷನಲ್ ಹೌಸಿಂಗ್ ಬ್ಯಾಂಕಲ್ಲಿನ ಷೇರನ್ನು ಮತ್ತು 20 ಕೋಟಿ ರೂಪಾಯಿಗಳಿಗೆ ನಬಾರ್ಡಲ್ಲಿನ ತನ್ನ ಷೇರನ್ನು ಕೇಂದ್ರ ಸರ್ಕಾರಕ್ಕೆ ಮಾರಾಟ ಮಾಡಿದೆ. ಸೊ ಇದು ಯಾವ ಸಮಿತಿಯ ಶಿಫಾರಸಿನ ಪ್ರಕಾರ ಅಂದರೆ ನರಸಿಂಹನ್ ಸಮಿತಿ 2. ಸೊ ಇದು ತನ್ನ ವರದಿಯನ್ನು 2001ರಲ್ಲಿ ಸಲ್ಲಿಸಿತ್ತು. ಇಂಡೋ ಅಮೇರಿಕನ್ ಆರ್ಟ್ಸ್ ಕೌನ್ಸಿಲ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಯಾರನ್ನು ಹೆಸರಿಸಲಾಗಿದೆ?
ಉತ್ತರ ವಿಕಾಸ್ ಖನ್ನಾ. 2019 IPI ವರ್ಲ್ಡ್ ಫ್ರೆಸ್ ಫ್ರೀಡಮ್ ಹೀರೋ ಪ್ರಶಸ್ತಿಯನ್ನು ಗೆದ್ದ ಸಿರಿಲ್ ಅಲ್ಮೇಡಾ ಯಾವ ದೇಶದವರಾಗಿದ್ದಾರೆ? IPI ಅಂದರೆ ಇಂಟರ್ನ್ಯಾಷನಲ್ ಪ್ರೆಸ್ ಇನ್ಸ್ಟಿಟ್ಯೂಟ್. ಸೊ ಇದರ ವತಿಯಿಂದ ಕೊಡಲ್ಪಡುವ ಪ್ರೆಸ್ ಫ್ರೀಡಮ್ ಹೀರೋ ಪ್ರಶಸ್ತಿಯನ್ನು ಪಾಕಿಸ್ತಾನದ ಸಿರಿಲ್ ಅಲ್ಮೇಡಾ ಅವರು ಗೆದ್ದಿದ್ದಾರೆ. ಓಕೆ, ಸೊ ಇವರು ಪಾಕಿಸ್ತಾನದ ಪ್ರಮುಖ ಪತ್ರಿಕೆಯಾದ ಡಾನ್, ಸೊ ಇದರ ಎಡಿಟರ್ ಕೂಡ ಆಗಿದ್ದರು, ಒಬ್ಬ ಅಂಕಣಕಾರ ಕೂಡ ಆಗಿದ್ದರು. ಸೊ ಅವರು ತಮ್ಮ ಅಂಕಣಗಳಲ್ಲಿ ಈ ಪಾಕಿಸ್ತಾನದಲ್ಲಿನ ನಾಗರಿಕರ ಮತ್ತು ಮಿಲ್ಟ್ರಿ, ಸೊ ಇವುಗಳ ನಡುವಿನ ಸಂಬಂಧಗಳ ಬಗ್ಗೆ ವಿಸ್ತೃತವಾದ ಲೇಖನಗಳನ್ನು ಬರೆದಿದ್ದರು. 2019 ರವೀಂದ್ರನಾಥ್ ಟ್ಯಾಗೋರ್ ಸಾಹಿತ್ಯ ಪ್ರಶಸ್ತಿಗೆ ಯಾರು ಆಯ್ಕೆಯಾಗಿದ್ದಾರೆ? ಸೊ ರಾಣಾ ದಾಸ್ಗುಪ್ತ ಅವರು ಈ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಸೊ 2010 ಪ್ರಕಟವಾದ ಅವರ ಸೋಲೋ ಎಂಬ ಕಾದಂಬರಿಗೆ ಈ ಪ್ರಶಸ್ತಿ ದೊರೆತಿದೆ. 2020 ಟೋಕಿಯೋ ಒಲಿಂಪಿಕ್ಗೆ ಅರ್ಹತೆ ಪಡೆದುಕೊಂಡ ದಿವ್ಯಾಂಶ ಸಿಂಗ್ ಪನ್ವಾರ್ ಇವರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಸೊ ಇವರು ಶೂಟಿಂಗಿಗೆ ಸಂಬಂಧಿಸಿದ್ದಾರೆ. ಸೊ ಇತ್ತೀಚೆಗೆ ಬೀಜಿಂಗ್ನಲ್ಲಿ ನಡೆದ ISSF ವರ್ಲ್ಡ್ ಕಪ್ ಆರ್ ಪಿಸ್ತೂಲ್ ಆ್ಯಂಡ್ ರೈಫಲ್ನಲ್ಲಿ 10 ಮೀಟರ್ ಏರ್ ರೈಫಲ್ ಇವೆಂಟ್ನಲ್ಲಿ ಅವರು ಬೆಳ್ಳಿಯ ಪದಕವನ್ನು ಗೆದ್ದಿದ್ದಾರೆ. ಕೆಳಗಿನ ಯಾವ ಬ್ಯಾಂಕ್ ಭಾರತದ ಮೊದಲ ಗ್ರೀನ್ ಕಾರ್ ಲೋನ್ ಎಂಬ ಸಾಲವನ್ನು ಕಡಿಮೆ ಬಡ್ಡಿದರದಲ್ಲಿ ಪ್ರಾರಂಭಿಸಿದೆ? ಸೊ ಗ್ರೀನ್ ಕಾರ್ ಲೋನ್ ಅಂದರೆ ಯಾರು ವಿದ್ಯುತ್ ಚಾಲಿತ ಅಂದರೆ ಎಲೆಕ್ಟ್ರಿಕ್ ಕಾರ್ಗಳನ್ನು ಯಾರು ಕೊಂಡ್ಕೊಳ್ತಾರೆ, ಸೊ ಅಂಥವರಿಗೆ SBI ಬ್ಯಾಂಕ್ ಏನು ಮಾಡಿದೆ ಅಂದರೆ ಗ್ರೀನ್ ಕಾರ್ ಲೋನ್ ಎಂಬ ಹೊಸ ಸಾಲ ನೀಡುವ ವಿಧಾನವನ್ನು ಪರಿಚಯಿಸಿದೆ. ಇದರ ಪ್ರಕಾರ ಏನಪ್ಪ ಅಂದರೆ 20 basis ಲೋವರ್ ಪಾಯಿಂಟ್ಸ್, ಅಂದರೆ ಬೇರೆ ಬ್ಯಾಂಕ್ನವರು ನಿಮಗೆ, ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ ನಿಮಗೆ ಕೆನರಾ ಬ್ಯಾಂಕ್ನವರು ನಿಮಗೆ ಇಂತಹ ಕಾರನ್ನು ಕೊಳ್ಳೋಕ್ಕೆ 7.5% ಬಡ್ಡಿ ವಿಧಿಸಿದ್ದಾರೆ ಅಂದ್ಕೊಳ್ಳಿ. ಬಟ್ SBI ಅವರು 20 basis ಲೋವರ್ ಪಾಯಿಂಟ್ಸ್ ಅಂದರೆ 7.3% ಬಡ್ಡಿ SBIನವರು ನೀಡ್ತಾರೆ. ಓಕೆ, ಸೊ ಇದರ ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನು ಹೆಚ್ಚಿಸೋದು ಇದರ ಮುಖ್ಯ ಉದ್ದೇಶ. ಇದರ ಮೂಲಕ ವಾಯುಮಾಲಿನ್ಯವನ್ನು ಕೂಡ ನಾವು ತಡೆಗಟ್ಟಬಹುದು. ಬಿಪಿ ಕೊಲಂಬೋ ಕೆಲವೊಮ್ಮೆ ಸುದ್ದಿಯಲ್ಲಿ ಕಂಡುಬರುತ್ತೆ, ಇದು ಈ ಕೆಳಗಿನ ಯಾವ ಬಾಹ್ಯಾಕಾಶ ಸಂಸ್ಥೆಗೆ ಸಂಬಂಧಿಸಿದೆ? ಸೊ ಬಿಪಿ ಕೊಲಂಬೋ ಎಂಬುದು ಏನಪ್ಪ ಅಂದರೆ ಯುರೋಪಿಯನ್ ಯೂನಿಯನ್ ಮತ್ತು ಜಪಾನ್ ಬಾಹ್ಯಾಕಾಶ ಸಂಸ್ಥೆ ಏನಿದೆ, ಸೊ ಅದಕ್ಕೆ ಸಂಬಂಧಪಟ್ಟಂತ ಒಂದು ಜಂಟಿ ಮಿಷನ್ ಆಗಿದೆ. ಸೊ ಹೀಗಾಗಿ ಇದು ಜಾಕ್ಸಾ ಅಂದರೆ ಜಪಾನ್ ಏರೋಸ್ಪೇಸ್ ಎಕ್ಸ್ಪ್ಲೋರೇಷನ್ ಏಜೆನ್ಸಿ ಅಂತ ಹೇಳ್ಬೋದು, ಇದಕ್ಕೆ ಸಂಬಂಧಪಟ್ಟಿದೆ. ಸೊ ಇದರ ಮುಖ್ಯ ಉದ್ದೇಶ ಏನಂದರೆ ಬುಧ ಗ್ರಹವನ್ನು ಅಧ್ಯಯನ ಮಾಡುವುದು. ಓಕೆ, ಬಿಪಿ ಕೊಲಂಬೋ, ಸೊ ಇದನ್ನು ಯಾವ ಗ್ರಹದ ಅಧ್ಯಯನಕ್ಕೆಂದು ಉಡಾವಣೆ ಮಾಡಲಾಗುತ್ತೆ ಅಂತ ಹೇಳಲಾಗಿದೆ ಅಂದರೆ ಬುಧ ಗ್ರಹದ ಅಧ್ಯಯನ. ಸೊ ಇದನ್ನು 20 October 2018 ಇದನ್ನು ಉಡಾವಣೆ ಮಾಡಲಾಗಿತ್ತು. ಇದು ಬುಧ ಗ್ರಹವನ್ನು ತಲುಪಲು ಒಟ್ಟು 7 ವರ್ಷ ಕಾಲಾವಕಾಶವನ್ನು ತೆಗೆದುಕೊಳ್ಳಲಿದೆ. ಸೊ ಇದನ್ನು ಫ್ರೆಂಚ್ ಗಯಾನದ ಮೂಲಕ ಏರಿಯನ್ 5 ರಾಕೆಟನ್ನು ಬಳಸಿಕೊಂಡು ಇದನ್ನು ಉಡಾವಣೆ ಮಾಡಲಾಗಿತ್ತು. ಸೆಂಟರ್ ಫಾರ್ ಸೆಲ್ಯುಲರ್ ಆ್ಯಂಡ್ ಮಾಲಿಕ್ಯುಲರ್ ಬಯಾಲಜಿ, ಸೊ ಇದರ ಪ್ರಧಾನ ಕಚೇರಿ ಎಲ್ಲಿದೆ? ಸೆಂಟರ್ ಫಾರ್ ಸೆಲ್ಯುಲರ್ ಆ್ಯಂಡ್ ಮಾಲಿಕ್ಯುಲರ್ ಬಯಾಲಜಿ ಇದರ ಕೇಂದ್ರ ಕಚೇರಿ ಹೈದರಾಬಾದ್ನಲ್ಲಿದೆ. ನೂತನ 20 ರೂಪಾಯಿ ಮುಖಬೆಲೆಯ ನೋಟಿನಲ್ಲಿ ಈ ಕೆಳಗಿನ ಯಾವ ಚಿತ್ರವನ್ನು ನಾವು ಕಾಣಬಹುದು? 20 ರೂಪಾಯಿ ನೋಟನ್ನು ಇತ್ತೀಚೆಗೆ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದರಲ್ಲಿ ಮಹಾರಾಷ್ಟ್ರದ ಎಲ್ಲೋರಾ ಗುಹೆಗಳು ಇರಲಿವೆ. ಸೊ ಅದರ ಅಳತೆ 63 mm, ಅಗಲ ಮತ್ತು 129 mm ಉದ್ದ. ಜಪಾನಿನ ಚುನಾವಣೆಯಲ್ಲಿ ಭಾಗವಹಿಸಿ ಜಯಗಳಿಸಿದ ಭಾರತೀಯ ಜನಾಂಗೀಯ ವ್ಯಕ್ತಿ ಪುರಾಣಿಕ್ ಯೋಗೇಂದ್ರ ಇವರು ಭಾರತದ ಯಾವ ನಗರದವರು? ಸೊ ಇದಕ್ಕೆ ಉತ್ತರ ಪುಣೆ. ಸೊ ಇವರು ಪುಣೆ ನಗರಕ್ಕೆ ಸಂಬಂಧಿಸಿದ್ದಾರೆ. ಸೊ ಇವರು ಜಪಾನಿನ ಎಡೋಗವಾ ವಾರ್ಡ್ ಅಸೆಂಬ್ಲಿ ಚುನಾವಣೆಯಲ್ಲಿ ಭಾಗವಹಿಸಿ ಜಯಗಳಿಸಿದ್ದಾರೆ. ಸೊ ಈ ಸಾಧನೆ ಮಾಡಿದ ಮೊದಲ ಭಾರತೀಯ ಜನಾಂಗೀಯ ವ್ಯಕ್ತಿ ಅನಿಸಿಕೊಂಡಿದ್ದಾರೆ. ಮೈಕ್ರೋ ಇನ್ಸೂರೆನ್ಸ್ ಫ್ರೇಮ್ವರ್ಕ್ ಅನ್ನು ಪರಿಶೀಲಿಸಲು IRDA ರಚಿಸಿದ ಸಮಿತಿಯ ಮುಖ್ಯಸ್ಥ ಯಾರು? IRDA ಅಂದರೆ ಇನ್ಸೂರೆನ್ಸ್ ರೆಗ್ಯುಲೇಟರಿ ಆ್ಯಂಡ್ ಡೆವಲಪ್ಮೆಂಟ್ ಅಥಾರಿಟಿ ಆಫ್ ಇಂಡಿಯಾ. ಓಕೆ, ಸೊ ಇದು ಇತ್ತೀಚೆಗೆ ಮೈಕ್ರೋ ಇನ್ಸೂರೆನ್ಸ್ ಅಂದರೆ ಅತ್ಯಂತ ಸಣ್ಣ ವಿಮೆಗಳಿಗೆ ಒಂದು ಚೌಕಟ್ಟನ್ನು ಪರಿಶೀಲಿಸಲು ಸುರೇಶ್ ಮಾಥೂರ್ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ನೇಮಿಸಿದ್ರು. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂದರೆ
ಈ ಮೈಕ್ರೋ ಇನ್ಸುರೆನ್ಸ್ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಉತ್ಪನ್ನಗಳು ಏನಿದ್ದಾವೆ, ಅವುಗಳ ಡಿಮ್ಯಾಂಡನ್ನು, ಬೇಡಿಕೆಯನ್ನು ಯಾವ ಥರ ಹೆಚ್ಚಿಸೋದು ಅಂತ ಇದು ಅಧ್ಯಯನ ಮಾಡಲಿದೆ. ಭಾರತದಿಂದ ಮಲೇರಿಯಾವನ್ನು ಯಾವ ವರ್ಷದೊಳಗೆ ತೊಡೆದುಹಾಕಲು ಮೇರಾ ಎಂಬ ಕಾರ್ಯಕ್ರಮವನ್ನು ಭಾರತ ಪ್ರಾರಂಭಿಸಿದೆ? ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್ ಕ್ವೆಶನ್. ಸೊ ಮೇರಾ ಲಾಂಗ್ ಫಾರ್ಮ್ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮಲೇರಿಯಾ ಎಲಿಮಿನೇಷನ್ ರಿಸರ್ಚ್ ಅಲಯನ್ಸ್ ಅಂತ, ಓಕೆ. ಸೊ ಇದನ್ನು ಪ್ರಾರಂಭಿಸಿದ ಸಂಸ್ಥೆ ಯಾವುದಪ್ಪ ಅಂದರೆ ಇಂಡಿಯನ್ ಕೌನ್ಸಿಲ್ ಆಫ್ ಮೆಡಿಕಲ್ ರಿಸರ್ಚ್, ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿ ಅಂತ ಹೇಳ್ತೀವಿ. ಸೊ ಇದು ಈ ಮೇರಾ ಪ್ರೋಗ್ರಾಮನ್ನು ಪ್ರಾರಂಭಿಸಿದೆ. ಇದರ ಮುಖ್ಯ ಉದ್ದೇಶ 2030ರೊಳಗೆ ಭಾರತದಿಂದ ಸಂಪೂರ್ಣವಾಗಿ ಮಲೇರಿಯಾ ರೋಗವನ್ನು ಹೊಡೆದು ಹಾಕೋದು ಇದರ ಮುಖ್ಯ ಉದ್ದೇಶ ಆಗಿದೆ. ಕೆಳಗಿನವರಲ್ಲಿ ಯಾರು 2020ರ ಟೋಕಿಯೋ ಒಲಿಂಪಿಕ್ಗೆ ಅರ್ಹತೆ ಪಡೆದಿದ್ದಾರೆ? ಸೊ ದಿಲೀಪ್ ಸಿಂಗ್ ಪನ್ವಾರ್, ಅಪೂರ್ವಿ ಚಾಂದೇಲಾ, ಅಭಿಷೇಕ್ ವರ್ಮಾ. ಸೊ ಇವರೆಲ್ಲರೂ ಕೂಡ 2020ರ ಟೋಕಿಯೋ ಒಲಿಂಪಿಕ್ಗೆ ಅರ್ಹತೆಯನ್ನು ಪಡೆದಿದ್ದಾರೆ. ಸೊ ಅಭಿಷೇಕ್ ವರ್ಮಾ, ಸೊ ಇವರ ಸಾಧನೆಯನ್ನು ಮೆಚ್ಚಬೇಕಾದ್ದು, ಯಾಕಂದರೆ ಇವರು ಬೀಜಿಂಗ್ನಲ್ಲಿ ನಡೆದಂತಹ ISSF ವರ್ಲ್ಡ್ ಕಪ್ನಲ್ಲಿ 10 ಮೀಟರ್ ಏರ್ ಪಿಸ್ತೂಲ್ನಲ್ಲಿ ಚಿನ್ನದ ಪದಕವನ್ನು ಗಳಿಸಿದ್ದಾರೆ. ಮೋಸ್ಟ್ ಇಂಪಾರ್ಟೆಂಟ್ ಕ್ವೆಶನ್. ಅಜರ್ಬೈಜಾನ್ ಗ್ರ್ಯಾಂಡ್ ಫ್ರಿಕ್ಸ್ 2019ನಲ್ಲಿ ವಿನ್ನರ್ ಯಾರಪ್ಪ ಅಂದರೆ ಈ ಬಾರಿ ವಾಲ್ಟರಿ ಬೊಟಾಸ್. ಇವರು ಫಿನ್ಲ್ಯಾಂಡ್ ದೇಶದವರಾಗಿದ್ದಾರೆ. ಸೊ ಇವರು ಮರ್ಸಿಡಿಸ್ ತಂಡವನ್ನು ಪ್ರತಿನಿಧಿಸ್ತಾರೆ. ಅಜರ್ಬೈಜಾನ್ನ ರಾಜಧಾನಿ ಬಾಕು. ಸೊ ಈ ಅಜರ್ಬೈಜಾನ್ ಅನ್ನೋದು ಕ್ಯಾಸ್ಪಿಯನ್ ಸೀ, ಸೊ ಅದರ ದಡದಲ್ಲಿ ಕಂಡುಬರುವಂತಹ ಒಂದು ದೇಶ ಆಗಿದೆ. ಕ್ಲೇರ್ ಪೊಲೊಸಾಕ್, ಸೊ ಇವರು ಪುರುಷರ ಏಕದಿನ ಪಂದ್ಯದ ಮೊದಲ ಮಹಿಳಾ ಅಂಪೈರ್ ಆಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಸೊ ಇವರು ಆಸ್ಟ್ರೇಲಿಯಾ ದೇಶದವರಾಗಿದ್ದಾರೆ. ನಮೀಬಿಯಾ ಮತ್ತು ಒಮನ್ನ ನಡುವೆ ನಡೆದಂತಹ ಅಂತಾರಾಷ್ಟ್ರೀಯ ಏಕದಿನ ಪಂದ್ಯದಲ್ಲಿ ಇವರು ಮೊದಲ ಬಾರಿಗೆ ಅಂಪೈರ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಈ ಸಾಧನೆ ಮಾಡಿದ ಮೊದಲ ಮಹಿಳೆ ಎನಿಸಿಕೊಂಡಿದ್ದಾರೆ. ಮಾಜಿ ಭಾರತೀಯ ಫುಟ್ಬಾಲ್ ಆಟಗಾರರಾದ ಪುಂಗಮ್ ಕಣ್ಣನ್, ಇವರು ಇತ್ತೀಚೆಗೆ ನಿಧನ ಆಗಿದ್ದಾರೆ. ಇವರನ್ನು ಏಷ್ಯಾದ ಪೀಲಿ ಅಂತ ಕೂಡ ಕರೀತಾರೆ. ಇನ್ನು ಬಾರ್ಸಿಲೋನಾ ಓಪನ್ 2019, ಓಕೆ, ಬಾರ್ಸಿಲೋನಾ ಓಪನ್ 2019, ಇದು ಟೆನ್ನಿಸ್ ಆಟಕ್ಕೆ ಸಂಬಂಧಿಸಿದೆ, ಓಕೆ. ಫೈನಲ್ ಪಂದ್ಯದಲ್ಲಿ ಡೊಮಿನಿಕ್ ಥೀಮ್, ಇವರು ಆಸ್ಟ್ರಿಯಾದ ಆಟಗಾರ, ಇವರು ರಷ್ಯಾದ ಡೇನಿಯಲ್ ಮೆಡ್ವೆಡೇವ್ ಅವರನ್ನು ಸೋಲಿಸೋದ್ರ ಮೂಲಕ ಈ ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಂಡರು. ಮಾಜಿ ಇಥಿಯೋಪಿಯಾದ ಅಧ್ಯಕ್ಷರಾದ ನೆಗೆಸೋ ಗಿದಡ, ಇವರು ನಿಧನರಾಗಿದ್ದಾರೆ. ಸೊ ಇವರು 1995ರಿಂದ 2001ರವರೆಗೆ ಇಥಿಯೋಪಿಯಾ ದೇಶದ ಅಧ್ಯಕ್ಷರಾಗಿದ್ದರು. ಇಥಿಯೋಪಿಯಾದ ರಾಜಧಾನಿ ಅಡಿಸ್ ಅಬಾಬಾ, ಅದರ ಕರೆನ್ಸಿ ಬಿರ್. 2018ರಲ್ಲಿ ಭಾರತ 4ನೇ ದೊಡ್ಡ ಮಿಲ್ಟ್ರಿಗೆ ಖರ್ಚು ಮಾಡುವ ದೇಶ ಅಂತ ಇತ್ತೀಚೆಗೆ ಸಿಪ್ರಿ ತನ್ನ ವರದಿಯಲ್ಲಿ ಹೇಳಿದೆ. ಅಂದರೆ ಈ ಮಿಲ್ಟ್ರಿಗಾಗಿ ಖರ್ಚು ಮಾಡುವ ದೇಶಗಳಲ್ಲಿ ಭಾರತ 4ನೇ ಸ್ಥಾನದಲ್ಲಿದೆ. ಸೊ ಸಿಪ್ರಿ ಲಾಂಗ್ ಫಾರ್ಮ್ ಸ್ಟಾಕ್ ಹೋಮ್ ಇಂಟರ್ನ್ಯಾಷನಲ್ ಫೀಸ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತ. ಹಾಗಾದರೆ ಮೊದಲ ಮೂರು ಸ್ಥಾನಗಳಲ್ಲಿ ಅಮೇರಿಕಾ, 2ನೇ ಸ್ಥಾನದಲ್ಲಿ ಚೀನಾ, 3ನೇ ಸ್ಥಾನದಲ್ಲಿ ಸೌದಿ ಅರೇಬಿಯಾ ಇದೆ, 4ನೇ ಸ್ಥಾನದಲ್ಲಿ ಭಾರತ, 5ನೇ ಸ್ಥಾನದಲ್ಲಿ ಫ್ರಾನ್ಸ್ ಇದೆ. ಅಂತಾರಾಷ್ಟ್ರೀಯ ನೃತ್ಯ ದಿನ ಅಂತ ನಾವು ಪ್ರತಿ ವರ್ಷ ಏಪ್ರಿಲ್ 29ರಂದು ಆಚರಣೆ ಮಾಡ್ತೀವಿ, ಇಂಟರ್ನ್ಯಾಷನಲ್ ಡ್ಯಾನ್ಸ್ ಡೇ. 1992ರಿಂದ ಈ ದಿನವನ್ನು ನಾವು ಆಚರಣೆ ಮಾಡ್ತಾ ಬರ್ತಾಯಿದ್ದೀವಿ. ಇನ್ನು ವರ್ಲ್ಡ್ ಇಮ್ಯುನೈಜೇಷನ್ ವೀಕ್ ಅಂತ ನಾವು ಏಪ್ರಿಲ್ 24ರಿಂದ ಏಪ್ರಿಲ್ 30ರವರೆಗೆ ಈ ಬಾರಿ ಆಚರಣೆ ಮಾಡಿದ್ದೀವಿ. ಈ ಬಾರಿಯ ಥೀಮ್ ಪ್ರೊಟೆಕ್ಟೆಡ್ ಟುಗೆದರ್ ವ್ಯಾಕೆನ್ಸ್ ವರ್ಕ್. ಸೊ ಇದನ್ನು ಆಯೋಜನೆ ಮಾಡುವ ಸಂಸ್ಥೆ ಯಾವುದಪ್ಪ ಅಂದರೆ ವಿಶ್ವ ಆರೋಗ್ಯ ಸಂಸ್ಥೆ. ಇದರ ಕೇಂದ್ರ ಕಚೇರಿ ಸ್ವಿಜರ್ಲ್ಯಾಂಡಿನ ಜಿನೇವಾದಲ್ಲಿದೆ, ಓಕೆ. ಇವಿಷ್ಟು ಏನಪ್ಪ ಅಂದರೆ ಏಪ್ರಿಲ್ ತಿಂಗಳ ಪ್ರಮುಖ ಕರೆಂಟ್ ಅಫೇರ್ಸ್ ಆಗಿವೆ. ಸೊ ಇದರಲ್ಲಿ ಯಾವುದೇ ಪ್ರಶ್ನೆ ಕೂಡ ಮುಂಬರುವ ಎಕ್ಸಾಮ್ಗಳಲ್ಲಿ ಬರ್ಬೋದು. ಸೊ ಇದನ್ನು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಆದಷ್ಟು. ಸೊ ಇಲ್ಲಿವರೆಗೆ ವೀಡಿಯೋವನ್ನು ವೀಕ್ಷಿಸಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಟೇಕ್ ಕೇರ್.